ನಮಸ್ಕಾರ ಸ್ನೇಹಿತರೆ ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳೇ. ಈ ಒಂದು ರಾಜ್ಯಶಾಸ್ತ್ರ ಇದು ವಿಶೇಷವಾಗಿ ಪ್ರಥಮ PUCಗೆ ಸಂಬಂಧಪಟ್ಟಂತೆ ನೋಡುವ ಸಂದರ್ಭದಲ್ಲಿ ಅಧ್ಯಾಯ 1 ರಾಜ್ಯಶಾಸ್ತ್ರ ಒಂದು ಅಧ್ಯಯನ. ಈ ಒಂದು ಅಧ್ಯಾಯದಲ್ಲಿ ರಾಜ್ಯಶಾಸ್ತ್ರದ ಒಂದು ಅರ್ಥ ಮತ್ತು ವ್ಯಾಖ್ಯೆಗಳ ಬಗ್ಗೆ ನಾನು ಇಂದಿನ ಒಂದು ವಿಡಿಯೋದಲ್ಲಿ ನಿಮಗೆ ಮಾಹಿತಿಯನ್ನು ನೀಡಿದ್ದೆ. ಈ ಒಂದು ವಿಡಿಯೋದಲ್ಲಿ ರಾಜ್ಯಶಾಸ್ತ್ರದ ಸ್ವರೂಪ, ನೇಚರ್ ಆಫ್ ಪೊಲಿಟಿಕಲ್ ಸೈನ್ಸ್ ಈ ಒಂದು ಅಂಶದ ಬಗ್ಗೆ, ಹಾಗೆ ರಾಜ್ಯಶಾಸ್ತ್ರವು ವಿಜ್ಞಾನವೋ ಅಥವಾ ಕಲೆಯೋ ಎಂಬಂಥ ಅಂಶದ ಬಗ್ಗೆ ನಾವು ಚರ್ಚೆಯನ್ನು ಮಾಡೋಣ. ಈ ಒಂದು ವಿಡಿಯೋ ನೋಡಿದ ಹಂತದಲ್ಲಿ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರ ಜೊತೆಯಲ್ಲಿ ಶೇರ್ ಮಾಡ್ಕೊಳ್ಳಿ. ಹಾಗೆ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿ ಒಂದು ಬೆಲ್ ಬಟನ್ ಕ್ಲಿಕ್ ಮಾಡಿದರೆ ನಿಮಗೆ ಮುಂದಿನ ಒಂದು ವಿಡಿಯೋಗಳನ್ನ ನೇರವಾಗಿ ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಈ ಒಂದು ಚಾನಲ್ ಸಬ್ಸ್ಕ್ರಿಪ್ಷನ್ ಉಚಿತವಾಗಿರುತ್ತೆ. ಹಾಗೆ ನಾನು ನಿಮ್ಮ ಸ್ನೇಹಿತ ಸ್ವಾಮಿಗೌಡ HK ರಾಜ್ಯಶಾಸ್ತ್ರ ಉಪನ್ಯಾಸಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈಗ ನಾವು ನೇರವಾಗಿ ಈ ಒಂದು ರಾಜ್ಯಶಾಸ್ತ್ರದ ಸ್ವರೂಪದ ಬಗ್ಗೆ ನಾವು ನೋಡೋಣ. ನೋಡಿ, ರಾಜ್ಯಶಾಸ್ತ್ರದ ಸ್ವರೂಪ, ನೇಚರ್ ಆಫ್ ಪೊಲಿಟಿಕಲ್ ಸೈನ್ಸ್ ಅಂತ ಅಂದಾಗ ನಾವು ಬಹಳ ಮುಖ್ಯವಾಗಿ ತಿಳ್ಕೊಬೇಕಾದಂಥ ಅಂಶ ಅಂದರೆ ಮಾನವನ ಸ್ವಭಾವದ ಬಗ್ಗೆ ತಿಳ್ಕೊಬೇಕಾಗುತ್ತೆ. ನೋಡಿ, ಇಲ್ಲಿ ಅರಿಸ್ಟಾಟ್ಲ್ ಹೇಳುವ ಪ್ರಕಾರ ಮಾನವ ಸ್ವಭಾವತಃ ಸಮಾಜ ಜೀವಿ ಮತ್ತು ಸಂಘಜೀವಿ. ನೋಡಿ, ಮಾನವ ಸ್ವಭಾವತಃವಾಗಿ ಅವನ ಸ್ವಭಾವ ಹೇಗಿರುತ್ತೆ ಅಂದರೆ ಅವನು ಸಮಾಜ ಜೀವಿಯಾಗಿರುವಂಥದ್ದು ನಾವು ಕಾಣ್ತೇವೆ. ಮ್ಯಾನ್ ಈಸ್ ಎ ಸೋಷಿಯಲ್ ಅನಿಮಲ್ ಅಂತೇಳಿ ಅರಿಸ್ಟಾಟಲ್ ಅಭಿಪ್ರಾಯಪಟ್ಟಿರುವಂಥದ್ದು ನಾವಿಲ್ಲಿ ಕಾಣ್ತೇವೆ. ಹಾಗೆ ಸಂಘ ಜೀವನವನ್ನು ಅವನು ನಡೆಸುವಂಥ ಅಂಶವನ್ನು ನಾವಿಲ್ಲಿ ಕಾಣ್ತೇವೆ. ಪ್ರಥಮ PUC ವಿದ್ಯಾರ್ಥಿಗಳು ಇದನ್ನು ಗಮನ ತಿಳ್ಕೊಳ್ಳಿ. ನಿಮಗೆ ಕೇಳ್ತಾರೆ, ಮಾನವ ಸಮಾಜ ಜೀವಿ ಎಂದು ಹೇಳಿದವರು ಯಾರು ಅಂತ ಕೇಳ್ತಾರೆ. ಅರಿಸ್ಟಾಟಲ್ ಅವರು ಮಾನವ ಸಮಾಜ ಜೀವಿ ಎಂಬ ಮಾತನ್ನು ಹೇಳುವಂಥ ನಾವಿಲ್ಲಿ ಗಮನಿಸ್ತೇವೆ. ನೋಡಿ, ಮಾನವ ಸಮಾಜ ಜೀವಿ ಹೇಗೆ ಅಂತ ಕೇಳ್ತಾರೆ. ಒಂದು ಪ್ರಶ್ನೆ, 2 ಅಂಕದ ಪ್ರಶ್ನೆಗಳಿಗೆ ಕೇಳ್ತಾರೆ. ಮಾನವ ಸಮಾಜ ಜೀವಿ ಹೇಗೆ ಅಂತಂದರೆ ಇವನು ಸಮಾಜವನ್ನು ಬಿಟ್ಟು ಬಾಳಲಾರ ಮತ್ತು ಬದುಕಲಾರ. ಮಾನವ ಸಮಾಜವನ್ನು ಬಿಟ್ಟು ಬಾಳಲಿಕ್ಕೆ ಮತ್ತು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಸಮಾಜದಲ್ಲೇ ಅವನು ಬದುಕಬೇಕಾಗುತ್ತೆ. ಯಾಕೆ ಅಂತಂದರೆ ಸಮಾಜವನ್ನು ಬಿಟ್ಟು ಬದುಕಲಿಚ್ಛಿಸುವಂಥವರು ದೇವರಾಗಿರಬೇಕು, ಇಲ್ಲವೇ ಮೃಗವಾಗಿರಬೇಕು. ನೋಡಿ, ದೇವರು ಮಾತ್ರ ಊರಿಂದ ಹೊರಗಡೆ ಒಂದು ದೇವಸ್ಥಾನಗಳಲ್ಲಿ ಇರ್ತದೆ, ಒಬ್ಬ ಏಕಾಂಗಿಯಾಗಿ ಇರುವಂಥದ್ದು ನಾವು ಕಾಣ್ತೇವೆ. ಹಾಗೆ ಮೃಗಗಳು ಕಾಡಿನಲ್ಲಿ ಏಕಾಂಗಿಯಾಗಿರ್ತವೆ, ಆದರೆ ಮಾನವ ಏಕಾಂಗಿಯಾಗಿರಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಸಮಾಜವನ್ನು ಬಿಟ್ಟು ಬಾಳಲಿಚ್ಛಿಸುವಂಥವ್ರು ದೇವರಾಗಿರಬೇಕು, ನಮ್ಮೆಲ್ಲರನ್ನು ಬಿಟ್ಟು ಬದುಕುವಂಥದ್ದು. ಹಾಗೆಯೇ ಅಥವಾ ಮೃಗವಾಗಿರಬೇಕು ಅನ್ನೋ ಅಂಶವನ್ನು ನಾವಿಲ್ಲಿ ಕಾಣ್ತೇವೆ. ಅಂದರೆ ಮಾನವ ತನ್ನ ಅಗತ್ಯಗಳನ್ನು ಈಡೇರಿಸಿಕೊಳ್ಳಲು, ತನ್ನ ಜೀವನವನ್ನು ಸುಖ ಶಾಂತಿ ನೆಮ್ಮದಿಯಿಂದ ಕಳೆಯಲು ಸಮಾಜ ಅತ್ಯಗತ್ಯ. ನೋಡಿ, ಅವನು ಸಮಾಜದಲ್ಲಿ ತನ್ನ ಒಂದು ಅಗತ್ಯಗಳನ್ನ ಈಡೇರಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ತನ್ನ ಜೀವನವನ್ನು ಸುಖ ಶಾಂತಿ ಮತ್ತು ನೆಮ್ಮದಿಯಿಂದ ಕಳೀಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಅವನಿಗೆ ಸಮಾಜ ಅತ್ಯಗತ್ಯ ಆಗಿರುವಂಥ ಅಂಶವನ್ನಲ್ಲಿ ನಾವು ಕಾಣ್ತೇವೆ. ತನ್ನ ಎಲ್ಲ ಅಗತ್ಯಗಳನ್ನು, ತನ್ನ ಬೇಕು ಬೇಡಿಕೆಗಳನ್ನು ಸಮಾಜದಲ್ಲೇ ಮಾತ್ರ ಈಡೇರಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಸುಖ ಶಾಂತಿ ನೆಮ್ಮದಿಯನ್ನು ಸಮಾಜದಲ್ಲಿ ಮಾತ್ರ ಕಾಣಲಿಕ್ಕೆ ಸಾಧ್ಯ. ಹಾಗೆ ಈ ಒಂದು ಸಮಾಜದಲ್ಲಿದ್ದಾಗ ಅವನಿಗೆ ಸಾಮಾಜಿಕ ಭದ್ರತೆ, ರಕ್ಷಣೆ ಸಿಗ್ತದೆ. ಅದೇ ಕಾಡಿನಲ್ಲಿದ್ದರೆ ನಮಗೆ ಸಾಮಾಜಿಕ ರಕ್ಷಣೆ ಸಿಗುತ್ತಾ? ಇಲ್ಲ. ಹಾಗಾಗಿ ನಾವು ಸಮಾಜದಲ್ಲಿದ್ದಾಗ ಮಾತ್ರ ನಮ್ಮ ಸುತ್ತಮುತ್ತಲಿರುವಂಥ ಒಂದು ಜನರು ನಮಗೆ ರಕ್ಷಣೆಯಾಗಿರ್ತಾರೆ, ಭದ್ರತೆಯನ್ನು ಒಂದು ಒದಗಿಸುವಂಥ ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ನಾವು ಸಮಾಜದಲ್ಲೇ ವಾಸ ಮಾಡುವಂಥ ಅಂಶವನ್ನು ಇಲ್ಲಿ ಗಮನಿಸ್ತೇವೆ. ಇದಕ್ಕಾಗಿ ಮಾನವ ಏನಾಗಿದ್ದಾನೆ, ಸಮಾಜದ ಮೇಲೆ ಅವಲಂಬಿತನಾಗಿ ಅವನು ಸಮಾಜ ಜೀವಿಯಾಗಿರುವಂಥ ಅಂಶವನ್ನು ನಾವಿಲ್ಲಿ ಕಾಣ್ತೇವೆ. ಇದನ್ನು ಅರಿಸ್ಟಾಟಲ್ ಅವರು ಆ ಒಂದು ಕಾಲದಲ್ಲಿ ಅಭಿಪ್ರಾಯಪಡುವುದನ್ನು ನಾವಿಲ್ಲಿ ಗಮನಿಸ್ತೇವೆ. ಮಾನವ ಸ್ವಭಾವತಃ ಸಮಾಜ ಜೀವಿ ಮತ್ತು ಸಂಘಜೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಇಷ್ಟು ಅಂಶಗಳನ್ನು ತಿಳ್ಕೊಬೇಕಾಗುತ್ತೆ. ಮಾನವ ಸಮಾಜ ಜೀವಿ ಅಂತ ಹೇಳಿದವರು ಯಾರು? ಅರಿಸ್ಟಾಟಲ್. ಹಾಗೆ ಮಾನವ ಸಮಾಜ ಜೀವಿ ಏಕೆ ಅಂತ ಕೇಳಿದಾಗ ಈ ಒಂದು ಅಂಶಗಳನ್ನ ಮುಖ್ಯವಾಗಿ ತಿಳ್ಕೊಬೇಕಾಗತ್ತೆ. ಹಾಗೆ ಇನ್ನೊಂದು ಪ್ರಮುಖವಾದಂಥ ಒಂದು ಅಂಶ ಅಂತಂದರೆ ಮಾನವ ಸಮಾಜ ಜೀವಿಯಾಗಿರುವಂತೆಯೇ ಸಂಘಜೀವಿಯೂ ಕೂಡ ಹೌದು. ಹಾಗೆ ರಾಜಕೀಯ ಜೀವಿಯೂ ಕೂಡ ಆಗಿರುವಂಥದ್ದನ್ನು ನಾವಿಲ್ಲಿ ಗಮನಿಸ್ತೇವೆ. ಸಮಾಜ ಜೀವಿ, ಸಂಘಜೀವಿ ಮತ್ತು ರಾಜಕೀಯ ಜೀವಿಯೂ ಕೂಡ ಆಗಿರುವಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಹೀಗಾಗಿ ಆ ಮಾನವ ಸಾಂಘಿಕ ಜೀವನದಲ್ಲಿ ಜಗಳ, ಕಲಹ, ಅಸೂಯೆ, ದ್ವೇಷಗಳು ಇವು ಸರ್ವೇ ಸಾಮಾನ್ಯವಾಗಿರುವಂಥ ಅಂಶಗಳಾಗಿರ್ತವೆ. ಸಮಾಜದಲ್ಲಿ ವಾಸ ಮಾಡ್ತಾಯಿದ್ದೀನಿ, ನನ್ನ ಅಕ್ಕಪಕ್ಕದ ಜನರಿದ್ದರೆ ನಾನು ಅವ್ರ ಜೊತೆ ಒಳ್ಳೆಯ ಒಂದು ಬಾಂಧವ್ಯವನ್ನು ಹೊಂದಿರಬೇಕು ಅನ್ನೋ ಮನೋಭಾವನೆಗಳು ತುಂಬ ಕಡಿಮೆ. ಆದರೆ ಅಂಥವುಗಳು ಮೀರಿ ಮಾನವನಿಗೆ ಸಾಂಘಿಕ ಜೀವನದಲ್ಲಿ ಅವನ ಜಗಳಗಳಿರ್ತವೆ, ಅಸೂಯೆಗಳಿರ್ತವೆ, ದ್ವೇಷಗಳು ಸರ್ವೇ ಸಾಮಾನ್ಯವಾಗಿರುವಂಥ ಅಂಶವನ್ನು ನಾವಿಲ್ಲಿ ಗಮನಿಸ್ತೇವೆ. ಇವುಗಳಿಂದ ಏನಾಗುತ್ತೆ ಅಂದರೆ ಮನುಷ್ಯನ ಇಂತಹ ಒಂದು ಜಗಳಗಂಟಿ ಪ್ರವೃತ್ತಿ ಏನಿದೆ, ಇದರಿಂದ ಸಮಾಜದ ಸ್ವಾಸ್ಥ್ಯ ಏರುಪೇರಾಗಿ ಸಮಾಜದಲ್ಲಿ ಶಾಂತಿ ಮತ್ತು ಸುವ್ಯವಸ್ಥೆ ಹದಗೆಡುತ್ತೆ. ಶಾಂತಿ ಮತ್ತು ಸುವ್ಯವಸ್ಥೆ ಹದಗೆಡಲಿಕ್ಕೆ ಮುಖ್ಯವಾದ ಕಾರಣ ಅವನಲ್ಲಿರುವಂಥ ಒಂದು ಜಗಳಗಂಟಿ ಪ್ರವೃತ್ತಿ ಸ್ವಭಾವ ಏನಿದೆ, ಅದು ಪ್ರಮುಖವಾದಂಥ ಒಂದು ಕಾರಣ ಆಗಿರುವಂಥ ನಾವು ಕಾಣ್ತೇವೆ. ಇಂಥ ಸಂದರ್ಭದಲ್ಲಿ ಮಾನವನ ವರ್ತನೆಗಳನ್ನು ನಿಯಂತ್ರಿಸಲಿಕ್ಕೆ ಒಂದು ಸಮಾಜದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ ಕಾಪಾಡಲಿಕ್ಕೆ ಕೆಲವು ರೂಢಿ ಸಂಪ್ರದಾಯಗಳು ಮತ್ತು ಪದ್ಧತಿಗಳು ಇರಬೇಕಾಗತ್ತೆ.
ನೋಡಿ, ಇಂದಿನ ಕಾಲದಲ್ಲಿ ಅವುಗಳನ್ನ ರೂಢಿ ಸಂಪ್ರದಾಯಗಳು ಪದ್ಧತಿಗಳು ಅಂತ ನಾವು ಕರಿತಿದ್ವಿ. ಆದರೆ ಆಧುನಿಕ ಕಾಲದಲ್ಲಿ ಅವುಗಳೇನಾಗಿದೆ, ಕಾನೂನುಗಳಾಗಿರುವಂಥದ್ದು ನಾವು ಗಮನಿಸ್ತೇವೆ. ಮಾನವನ ಇಂಥ ಒಂದು ಸ್ವಭಾವವನ್ನು ನಿಯಂತ್ರಿಸಿ ಅವನ ಸಾಮಾಜಿಕ ಜೀವನದಲ್ಲಿ ವ್ಯವಸ್ಥಿತವಾಗಿ ಹೋಗ್ಲಿಕ್ಕೋಸ್ಕರ ಅವನ ರೂಢಿ ಸಂಪ್ರದಾಯಗಳು ಹಿಂದೆ ಇದ್ದಂಥದ್ದು ನಾವು ಕಾಣ್ತೇವೆ. ಆ ರೂಢಿ ಸಂಪ್ರದಾಯಗಳೇ ಈಗ ಪ್ರಸ್ತುತ ಕಾನೂನುಗಳಾಗಿರುವಂಥದ್ದು ನಾವು ಕಾಣ್ತೇವೆ. ಹಾಗಾಗಿ ಮಾನವನ ಒಂದು ಬಾಹ್ಯ ವರ್ತನೆಯನ್ನು ನಿಯಂತ್ರಿಸುವಂಥ ಸಾಮಾನ್ಯ ನಿಯಮಗಳನ್ನೇ ನಾವು ಕಾನೂನುಗಳು ಅಂತ ಹೇಳಿ ಕರಿತೇವೆ. ಅದನ್ನು ಮುಂದಿನ ಒಂದು ಅಧ್ಯಾಯಗಳನ್ನು ನಾವು ವಿವರಣಾತ್ಮಕವಾಗಿ ತಿಳ್ಕೊಳ್ತೇವೆ. ನೋಡಿ, ಇಂತಹ ಒಂದು ರೂಢಿ ಸಂಪ್ರದಾಯಗಳೇನಿದ್ವೋ ಮತ್ತು ಪದ್ಧತಿಗಳೇನಿದ್ವು, ಇವುಗಳಿಗೆ ಶಾಸನ ರೂಪ ಕೊಟ್ಟು, ಅಂದರೆ ಕಾನೂನಿನ ರೂಪವನ್ನು ಕೊಟ್ಟು ಅವುಗಳನ್ನ ಅನುಷ್ಠಾನಕ್ಕೆ ತಂದು ಅವುಗಳನ್ನ ಉಲ್ಲಂಘಿಸಿದವರಿಗೆ ಶಿಕ್ಷೆ ನೀಡುವ ವ್ಯಕ್ತಿ ಅಥವಾ ವ್ಯಕ್ತಿಗಳ ಗುಂಪಿಗೆ ನಾವು ಸರ್ಕಾರ ಎಂದು ಕರೆಯುತ್ತೇವೆ. ನೋಡಿ, ಇಲ್ಲಿ ನಿಮಗೆ ಸರ್ಕಾರ ಅಂದರೆ ಏನು ಅಂತ ಗೊತ್ತಾಗುತ್ತೆ ಅರ್ಥ. ಅಂದರೆ ಈ ಒಂದು ಶಾಸನಗಳನ್ನ ರೂಪಿಸಿ ಅವುಗಳನ್ನ ಅನುಷ್ಠಾನಕ್ಕೆ ತಂದು ಅವುಗಳನ್ನ ಉಲ್ಲಂಘಿಸಿದವರಿಗೆ ಶಿಕ್ಷೆ ವಿಧಿಸುವಂಥ ವ್ಯಕ್ತಿ ಅಥವಾ ವ್ಯಕ್ತಿಗಳ ಗುಂಪಿಗೆ ಸರ್ಕಾರ ಎಂದು ಕರೆಯುತ್ತೇವೆ ಅಂತ ತಿಳ್ಕೊಬೇಕಾಗುತ್ತೆ. ಅರ್ಥ ಮಾಡ್ಕೊಳ್ಳಿ. ಅದನ್ನು ಇನ್ನೂ ಸುಲಭವಾಗಿ ಹೇಳಬೇಕು ಅಂದರೆ, ಶಾಸನಗಳು ರೂಪಿಸುವ, ಅನುಷ್ಠಾನಗೊಳಿಸುವ, ಅವುಗಳನ್ನ ಉಲ್ಲಂಘಿಸಿದವರಿಗೆ ಶಿಕ್ಷೆ ವಿಧಿಸುವಂಥ ರಾಜ್ಯದ ಒಂದು ಪ್ರತಿನಿಧಿಯೇನೇ ಅಥವಾ ರಾಜ್ಯದ ಆಡಳಿತ ಯಂತ್ರವನ್ನೇ ನಾವು ಸರ್ಕಾರ ಅಂತ ಹೇಳಿ ಕರಿತೇವೆ. ಅಲ್ಲಿ ವ್ಯಕ್ತಿಗಳು, ಒಬ್ಬ ವ್ಯಕ್ತಿ ಇರ್ಬೋದು, ವ್ಯಕ್ತಿಗಳ ಗುಂಪಿರ್ಬೋದು. ಒಬ್ಬ ವ್ಯಕ್ತಿ ಇದ್ದರೆ ಸರ್ವಾಧಿಕಾರತ್ವ ಆಗುತ್ತೆ, ವ್ಯಕ್ತಿಗಳ ಗುಂಪಿದ್ರೆ ಅಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಆಗುವಂಥದ್ದು ನಾವಿಲ್ಲಿ ಗಮನಿಸ್ತೇವೆ. ಪ್ರಜೆಗಳಿಂದ ಆಳ್ವಿಕೆ ಆಗ್ತಿದ್ರೆ ಈ ರೀತಿಯಾದಂಥ ಒಂದು ಸರ್ಕಾರ ಪದ್ಧತಿಯನ್ನು ನಾವಿಲ್ಲಿ ಗಮನಿಸಲಿಕ್ಕೆ ಸಾಧ್ಯ. ಈ ಒಂದು ಸರ್ಕಾರ ಏನಿದೆ ಇದು ರಾಜ್ಯದ ಅಗತ್ಯ ಮೂಲಾಂಶವಾಗಿರುತ್ತೆ. ಹಾಗೆ ಇದು ರಾಜ್ಯದ ಹಿತಾಸಕ್ತಿಗಳನ್ನ ಕಾಪಾಡುವಂಥ ಕೆಲಸವನ್ನು ಮಾಡುತ್ತೆ. ರಾಜ್ಯಕ್ಕಿರುವಂಥ ಪರಮಾಧಿಕಾರವನ್ನು ಬಳಕೆ ಮಾಡುವಂಥದ್ದು, ರಾಜ್ಯದ ರಕ್ಷಣೆ ಮಾಡುವಂಥದ್ದು, ಎಲ್ಲ ಕಾರ್ಯಗಳನ್ನ ನಿರ್ವಹಿಸ್ಕೊಂಡು ಹೋಗುವಂಥ ಅಂಶವನ್ನು ಕೂಡ ನಾವಿಲ್ಲಿ ಕಾಣ್ತೇವೆ. ಹೀಗೆ ರಾಜ್ಯ, ಸರ್ಕಾರ ಮತ್ತು ಮಾನವನ ರಾಜಕೀಯ ಚಟುವಟಿಕೆಗಳನ್ನು ಕುರಿತು ಅಧ್ಯಯನ ಮಾಡುವಂಥ ಒಂದು ಶಾಸ್ತ್ರವೇ ರಾಜ್ಯಶಾಸ್ತ್ರ ಅನ್ನೋ ಅಂಶವನ್ನು ನಾವಿಲ್ಲಿ ತಿಳ್ಕೊಳ್ತೀವಿ. ಹಾಗಾಗಿ ರಾಜ್ಯಶಾಸ್ತ್ರ ಎಂದರೆ ಏನು ಅಂತೇಳಿ ಹಿಂದಿನ ಒಂದು ವಿಡಿಯೋದಲ್ಲಿ ಕೂಡ ನಮ್ಗೆ ಹೇಳಿದೆ. ರಾಜ್ಯಶಾಸ್ತ್ರ ಅಂದರೆ ರಾಜ್ಯ ಮತ್ತು ಸರ್ಕಾರ, ಮಾನವನ ರಾಜಕೀಯ ಚಟುವಟಿಕೆಗಳನ್ನ ಕುರಿತು ಅಧ್ಯಯನ ಮಾಡುವ ಶಾಸ್ತ್ರವೇ. ಅದಕ್ಕೆ ವ್ಯವಸ್ಥಿತವಾಗಿ ಅಂತ ಕೂಡ ಸೇರಿಸ್ಕೋಬೋದು. ವ್ಯವಸ್ಥಿತವಾಗಿ ಅಧ್ಯಯನ ಮಾಡುವ ಶಾಸ್ತ್ರವೇ ರಾಜ್ಯಶಾಸ್ತ್ರ ಎಂಬಂಥ ಅಂಶವನ್ನು ನಾವಿಲ್ಲಿ ತಿಳ್ಕೊಳ್ತೇವೆ. ನೋಡಿ, ರಾಜ್ಯಶಾಸ್ತ್ರವು ಇತಿಹಾಸದಷ್ಟೇ ಪುರಾತನವಾದ್ದು. ನಾವು ಇತಿಹಾಸವನ್ನು ಯಾವಾಗಲಿಂದ ಓದಲಿಕ್ಕೆ ಪ್ರಾರಂಭ ಮಾಡಿದ್ವೋ ಅದರಷ್ಟೇ ಪುರಾತನವಾದ ಒಂದು ಇತಿಹಾಸವನ್ನು ರಾಜ್ಯಶಾಸ್ತ್ರವು ಹೊಂದಿರುವಂಥದ್ದು ನಾವು ಕಾಣ್ತೇವೆ. ಆದರೆ ಇದರ ಅಧ್ಯಯನಕ್ಕೆ ನೂತನ ಒಂದು ಆಯಾಮ ದೊರೆತಿದ್ದು ಯಾವಾಗ ಅಂತಂದರೆ ಅದು 20ನೇ ಶತಮಾನದಲ್ಲಿ. ಅಂದರೆ ಇತಿಹಾಸದ ಪುರಾತನವಾದರೂ ಕೂಡ ಅದನ್ನು ನಾವೇನು ಮಾಡ್ತಿದ್ವಿ, ಇತಿಹಾಸದ ಜೊತೆಯಲ್ಲಿ, ಅರ್ಥಶಾಸ್ತ್ರದ ಜೊತೆಯಲ್ಲಿ ಅದನ್ನು ನಾವು ಅಧ್ಯಯನವನ್ನು ಮಾಡ್ತಿದ್ವಿ. ಆದರೆ ಹೊಸದಾಗಿ ಇದಕ್ಕೆ ರಾಜ್ಯಶಾಸ್ತ್ರ ಅಂತ ಗುರುತಿಸ್ಕೊಂಡು ರಾಜ್ಯಶಾಸ್ತ್ರವನ್ನು ಅಧ್ಯಯನ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದು ಯಾವಾಗ ಅಂದರೆ 20ನೇ ಶತಮಾನದಲ್ಲಿ. ಯಾಕೆ ಹಿಂದೆ ಇರಲಿಲ್ಲ ಅಂತ ಅಂದಾಗ, ನೋಡಿ, ಪುರಾತನ ಒಂದು ವ್ಯವಸ್ಥೆಯಲ್ಲಿ ರಾಜ್ಯಶಾಸ್ತ್ರ ಒಂದು ಸಂಕೀರ್ಣವಾದಂಥ ಒಂದು ಸಂಕೀರ್ಣವಾದ ವ್ಯವಸ್ಥೆ ಆಗಿತ್ತು. ಹಾಗೆ ಜೊತೆಗೆ ಆಗ ಕೇವಲ ರಾಜ ಮಹಾರಾಜರುಗಳು, ಪುರೋಹಿತಶಾಹಿಗಳು, ಹಾಗೆ ಪುರೋಹಿತ ಒಂದು ವರ್ಗದವರು ಇರ್ತಾರೆ, ಅವರು ದಾರ್ಶನಿಕರುಗಳು, ತತ್ವಜ್ಞಾನಿಗಳು, ಹಾಗೆ ರಾಜಕಾರಣಿಗಳು, ಹಾಗೆ ಸಮಾಜದ ಕೆಲವೇ ವರ್ಗದವರಿಗೆ ಈ ಒಂದು ರಾಜ್ಯಶಾಸ್ತ್ರ ಎಂಬುದರ ಒಂದು ಅಧ್ಯಯನ ಸೀಮಿತವಾದಂಥದ್ದನ್ನು ನಾವು ಕಾಣ್ತೇವೆ. ಹಾಗೆ ಆ ಒಂದು ಸಮಯದಲ್ಲಿ ಪ್ರತ್ಯಕ್ಷವಾಗಿ ಆಗಲಿ ಅಥವಾ ಪರೋಕ್ಷವಾಗಿ ಆಗಲಿ ಜನಸಾಮಾನ್ಯರಿಗೆ ಒಂದು ರಾಜಕೀಯದಲ್ಲಿ ಪಾಲ್ಗೊಳ್ಳಿಕ್ಕಾಗಲಿ ಅಥವಾ ರಾಜ್ಯಾಡಳಿತದಲ್ಲಿ ಒಂದು ಕೆಲಸ ಮಾಡಲಿಕ್ಕಾಗಲಿ, ರಾಜ್ಯಶಾಸ್ತ್ರವನ್ನು ಅಧ್ಯಯನ ಮಾಡಲಿಕ್ಕಾಗಲಿ ಆವಾಗ ಸಾಧ್ಯ ಇಲ್ಲದಿರುವಂಥ ಒಂದು ಅಂಶವನ್ನು ನಾವು ಕಾಣ್ತೇವೆ. ಆದರೆ ಆಧುನಿಕ ಕಾಲದಲ್ಲಿ, ಅಂದರೆ ಈ ಒಂದು ಕಾಲದಲ್ಲಿ ಈ ಒಂದು ಪ್ರಜಾಪ್ರಭುತ್ವ ಸಿದ್ಧಾಂತದ ಒಂದು ಬೆಳವಣಿಗೆ ಆಗಿದೆ. ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ಪ್ರಭುಗಳು, ಎಲ್ಲರಿಗೂ ಅವಕಾಶ ಇದೆ ಅನ್ನೋ ಅಂಶವನ್ನು ನಾವಿಲ್ಲಿ ಗಮನಿಸ್ತೇವೆ. ಪ್ರಜಾಪ್ರಭುತ್ವ ಬೆಳವಣಿಗೆಯಾಗಿ ಆ ಒಂದು ಅಭಿವೃದ್ಧಿ ಹೊಂದಿರುವಂಥ ಇಂಥ ಒಂದು ಸಂದರ್ಭದಲ್ಲಿ, ಇಂಥ ಒಂದು ವ್ಯವಸ್ಥೆಯಲ್ಲಿ ಎಲ್ಲ ಪ್ರಜೆಗಳು ಕೂಡ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ರಾಜಕೀಯದಲ್ಲಿ ಪಾಲ್ಗೊಳ್ಳಿಕ್ಕೆ, ಸರ್ಕಾರ ವ್ಯವಸ್ಥೆಯಲ್ಲಿ ಪಾಲ್ಗೊಳ್ಳಿಕ್ಕೆ ಅವಕಾಶವನ್ನು ಹೊಂದಿರುವಂಥದ್ದು ನಾವು ಕಾಣ್ತೇವೆ. ಹಾಗಾಗಿ ರಾಜಕೀಯ ವಿಷಯಗಳಲ್ಲಿ ಆಸಕ್ತಿ ಹೊಂದಿ ರಾಜಕೀಯ ಪರಿಜ್ಞಾನವನ್ನು ಮೂಡಿಸ್ಕೊಳ್ತಿರುವಂಥ ಅಂಶವನ್ನು ನಾವಿಲ್ಲಿ ಗಮನಿಸ್ತೇವೆ. ಹಾಗಾಗಿ 20ನೇ ಶತಮಾನದಲ್ಲಿ ಯಾಕೆ ಹೆಚ್ಚು ರಾಜ್ಯಶಾಸ್ತ್ರ ಬೆಳವಣಿಗೆ ಆಯಿತು ಅಂದಾಗ ಈ ಒಂದು ಕಾರಣಗಳು. ಹಿಂದಿನ ಕಾಲದಲ್ಲಿ ಅವಕಾಶಗಳಿರಲಿಲ್ಲ. ಈಗ ರಾಜಕೀಯ ವಿಷಯಗಳಲ್ಲಿ ಆಸಕ್ತಿ ಹೊಂದಲಿಕ್ಕೆ ಅವಕಾಶಗಳಿದೆ. ಎಲ್ಲರೂ ಕೂಡ ರಾಜ್ಯಶಾಸ್ತ್ರವನ್ನು ಅಧ್ಯಯನ ಮಾಡ್ತಾರೆ. ರಾಜ್ಯಾಡಳಿತದಲ್ಲಿ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಭಾಗವಹಿಸಲಿಕ್ಕೆ ಎಲ್ಲರಿಗೂ ಕೂಡ ಅವಕಾಶ ಇರುವಂಥ ಅಂಶವನ್ನು ನಾವಿಲ್ಲಿ ಗಮನಿಸ್ತೇವೆ. ಜೊತೆಗೆ ಈ ಒಂದು ರಾಜಕೀಯದಲ್ಲಿ, ಆಡಳಿತದಲ್ಲಿ ಪಾಲ್ಗೊಳ್ಳುವಂಥ ಒಂದು ಅವಕಾಶವನ್ನು ಕೂಡ ಪ್ರಜೆಗಳು ಹೊಂದಿರುವಂಥ ಅಂಶವನ್ನು ಕೂಡ ನಾವು ಕಾಣ್ತೇವೆ. ರಾಜ್ಯಶಾಸ್ತ್ರವು ಈ ಒಂದು ಸಾರ್ವತ್ರಿಕವಾಗಿ ರಾಜಕೀಯ ಪರಿಜ್ಞಾನವನ್ನು ಮೂಡಿಸಿ ಆಡಳಿತ, ಸರ್ಕಾರ, ಕಾನೂನು ಮುಂತಾದವುಗಳ ಬಗ್ಗೆ ಒಂದು ಪರಿಜ್ಞಾನವನ್ನು, ಜ್ಞಾನವನ್ನು ಪ್ರಜೆಗಳಿಗೆ ಮೂಡಿಸುವಂಥ ಒಂದು ಕೆಲಸವನ್ನು ಮಾಡ್ತಿರುವಂಥ ಅಂಶವನ್ನು ಕೂಡ ನಾವಿಲ್ಲಿ ಕಾಣ್ತೇವೆ. ಇದರಿಂದ ಏನಾಗಿದೆ, ಇತ್ತೀಚಿನ ದಿನಗಳಲ್ಲಿ ಈ ಒಂದು ರಾಜ್ಯಶಾಸ್ತ್ರ ಎಂಬುದು ಒಂದು ಬೃಹತ್ ಒಂದು ಅಧ್ಯಯನ ವಿಷಯವಾಗಿ ಬೆಳವಣಿಗೆ ಆಗಿರುವಂಥ ಅಂಶವನ್ನು ಕಾಣ್ತೇವೆ. ರಾಜ್ಯಶಾಸ್ತ್ರವನ್ನು ಹಿಂದೆ ನಾವು ಇತರೆ ಒಂದು ಸಮಾಜ ವಿಜ್ಞಾನಗಳ ಜೊತೆಯಲ್ಲಿ ಅಧ್ಯಯನ ಮಾಡ್ತಿದ್ವಿ. ನಾವು ಇತಿಹಾಸದ ಜೊತೆಯಲ್ಲಿ, ಹಾಗೆ ಅರ್ಥಶಾಸ್ತ್ರದ ಜೊತೆಯಲ್ಲಿ ಅದನ್ನು ಅಧ್ಯಯನ ಮಾಡ್ತಿದ್ವಿ. ಇದನ್ನು ರಾಜ್ಯಶಾಸ್ತ್ರದಿಂದ ಒಂದು ಬೇರ್ಪಡಿಸಿದಂಥ ಒಂದು ಕೀರ್ತಿ ಏನಿದೆ, ಇತರ ಒಂದು ಸಮಾಜಶಾಸ್ತ್ರಗಳಿಂದ ಅವುಗಳಿಂದ ಬೇರ್ಪಡಿಸಿದಂಥ ಕೀರ್ತಿ
ಮ್ಯಾಕ್ಸ್ ವೆಬರ್ ಅವರಿಗೆ ಸಲ್ಲುವಂಥದ್ದು ನಾವು ಕಾಣ್ತೇವೆ. ಮ್ಯಾಕ್ಸ್ ವೆಬರ್ ಎಂಬಂಥ ಒಬ್ಬ ಶಾಸ್ತ್ರಜ್ಞರು ಅವರು ಇದನ್ನು ರಾಜ್ಯಶಾಸ್ತ್ರವನ್ನು ಇತರೆ ಸಮಾಜ ವಿಜ್ಞಾನಗಳಿಂದ ಬೇರ್ಪಡಿಸಿದಂಥ ಒಂದು ಕೀರ್ತಿ ಅವರಿಗೆ ಮ್ಯಾಕ್ಸ್ ವೆಬರ್ ಅವರಿಗೆ ಸಲ್ಲುವಂಥ ಅಂಶವನ್ನು ಕೂಡ ನಾವಿಲ್ಲಿ ಗಮನಿಸ್ಬೋದು. ಹಾಗೆ ಈ ಒಂದು ರಾಜ್ಯಶಾಸ್ತ್ರ ಒಂದು ಸ್ವರೂಪ ಹೇಗಿದೆ ಅಂತ ನೋಡುವ ಸಂದರ್ಭದಲ್ಲಿ ರಾಜ್ಯಶಾಸ್ತ್ರದ ಸ್ವರೂಪ ಅದು ವಿಜ್ಞಾನವೋ ಅಥವಾ ಕಲೆಯೋ? ಅದು ವಿಜ್ಞಾನವೇ? ಇಟ್ ಸೈನ್ಸ್ ಆರ್ ಆರ್ಟ್ಸ್ ಅಂತ ನಾವು ನೋಡ್ತೀವಿ. ನಾವು ನೋಡಿ ರಾಜ್ಯಶಾಸ್ತ್ರವನ್ನು ಕಲೆ ಅಂದರೆ ಆರ್ಟ್ಸಲ್ಲಿ ನಾವು ಓದ್ತೀವಿ ಅಂತ ಹೇಳ್ತೀವಿ, ಕಲೆಯ ವಿಭಾಗದಲ್ಲಿ ನಾವು ಅದನ್ನು ಓದ್ತಾ ಇದ್ವಿ. ಹಾಗೆ ಅದರಲ್ಲಿ ನಾವು ಪೊಲಿಟಿಕಲ್ ಸೈನ್ಸ್ ಅಂತ ಹೇಳ್ತೀವಿ, ರಾಜ್ಯಶಾಸ್ತ್ರ ಅಲ್ಲಿ ವಿಜ್ಞಾನ ಎಂಬ ಪದವನ್ನು ನಾವು ಬಳಕೆ ಮಾಡ್ತೀವಿ. ಹಾಗಾದರೆ ರಾಜ್ಯಶಾಸ್ತ್ರ ವಿಜ್ಞಾನವ ಅಥವಾ ಕಲೆಯ ಅನ್ನೋ ಪ್ರಶ್ನೆ ಬಂದಾಗ ನಾವು ಅದನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಬೇಕಾಗುತ್ತೆ. ಅದ್ರ ಬಗ್ಗೆ ಕೆಲವು ಅಂಶಗಳನ್ನ ತಿಳ್ಕೊಬೇಕಾಗುತ್ತೆ. ಈ ಒಂದು ಅಂಶಗಳನ್ನ ನಾವಿಲ್ಲಿ ಗಮನಿಸೋಣ. ನೋಡಿ, ರಾಜ್ಯಶಾಸ್ತ್ರದ ವಸ್ತು ವಿಷಯಕ್ಕೆ ಸಂಬಂಧಿಸಿದಂತೆ ಎದುರಾಗುವಂಥ ಪ್ರಶ್ನೆ ಅಂದರೆ ಅದು ರಾಜ್ಯಶಾಸ್ತ್ರವು ವಿಜ್ಞಾನವೇ ಅಥವಾ ಕಲೆಯೇ ಎಂಬುದಾಗಿರುವಂಥದ್ದನ್ನು ನಾವಿಲ್ಲಿ ಗಮನಿಸ್ತೇವೆ. ಹಾಗಾಗಿ ಕೆಲವು ವ್ಯಕ್ತಿಗಳು ಏನು ಹೇಳ್ತಾರೆ, ರಾಜ್ಯಶಾಸ್ತ್ರ ವಿಜ್ಞಾನ ಅಂತ ಹೇಳ್ತಾರೆ. ಮತ್ತು ಕೆಲವರು ರಾಜ್ಯಶಾಸ್ತ್ರ ವಿಜ್ಞಾನ ಅಲ್ಲ ಅಂತ ಹೇಳ್ತಾರೆ. ನೋಡಿ, ಕೆಲವರು ರಾಜ್ಯಶಾಸ್ತ್ರ ವಿಜ್ಞಾನ ಅಂದರೆ ಮತ್ತು ಕೆಲವರು ರಾಜ್ಯಶಾಸ್ತ್ರ ವಿಜ್ಞಾನ ಅಲ್ಲ ಅಂತೇಳಿ ಹೇಳುವಂಥದ್ದು ನಾವು ಕಾಣ್ತೇವೆ. ಯಾಕೆ ವಿಜ್ಞಾನ ಅಂತ ಹೇಳ್ತಾರೆ? ಹಾಗೆ ಯಾವ ಆಧಾರದಲ್ಲಿ ವಿಜ್ಞಾನ ಅಲ್ಲ ಅಂತ ಹೇಳ್ತಾರೆ? ಇದೇ ಈ ಒಂದು ಅಂಶದಲ್ಲಿ ನಾವು ತಿಳ್ಕೊಬೇಕಾಗಿರುವಂಥ ಪ್ರಮುಖವಾದಂಥ ಒಂದು ಅಂಶ. ಅದರಲ್ಲಿ ನಾವು ಮೊದಲನೇದಾಗಿ ರಾಜ್ಯಶಾಸ್ತ್ರವು ವಿಜ್ಞಾನವಲ್ಲ, ಅಂದರೆ ರಾಜ್ಯಶಾಸ್ತ್ರ ಎಂಬುದು ವಿಜ್ಞಾನ ಅಲ್ಲ ಅಂತ ಹೇಳುವಂಥವ್ರ ಬಗ್ಗೆ ನಾವು ಮೊದಲು ನೋಡೋಣ. ಯಾಕೆ ರಾಜ್ಯಶಾಸ್ತ್ರ ವಿಜ್ಞಾನ ಅಲ್ಲ ಅಂತ ಹೇಳ್ತಾರೆ? ನೋಡಿ, ಕೆಲವು ರಾಜಕೀಯ ಚಿಂತಕರುಗಳು ಆದಂಥ JS ಮಿಲ್ ಅವರಿರ್ಬೋದು, ಬಕ್ಕಲ್ ಅವರಿರ್ಬೋದು, ಆಗಸ್ಟ್ ಕಾಮ್ಟೆ, ಮೈಟ್ಲ್ಯಾಂಡ್, ಜೇಮ್ಸ್ ಬ್ರೈಸ್, ಚಾರ್ಲ್ಸ್ ಎ ಬ್ರೈಡ್ ಮೊದಲಾದವರು ರಾಜ್ಯಶಾಸ್ತ್ರವನ್ನು ವಿಜ್ಞಾನವೆಂದು ಕರೆಯಲು ಮತ್ತು ವಿಜ್ಞಾನದ ಒಂದು ಸ್ಥಾನಮಾನವನ್ನು ನೀಡಲಿಕ್ಕೆ ನಿರಾಕರಿಸಿದ್ದಾರೆ. ಇದು ವಿಜ್ಞಾನ ಅಂತ ಕರೀಲಿಕ್ಕೆ, ಹಾಗೆ ವಿಜ್ಞಾನದ ಒಂದು ಸ್ಥಾನಮಾನವನ್ನು ನೀಡಲಿಕ್ಕೆ ಈ ಚಿಂತಕರುಗಳು ನಿರಾಕರಿಸುವಂಥದ್ದು ನಾವು ಕಾಣ್ತೀವಿ. ಅಂದರೆ ಅವ್ರ ಪ್ರಕಾರ ವಿಜ್ಞಾನ ಅಲ್ಲ, ರಾಜ್ಯಶಾಸ್ತ್ರ ಎಂಬುದು ವಿಜ್ಞಾನ ಅಲ್ಲ. ಅದರಲ್ಲೂ ಇನ್ನೊಬ್ಬರು ಒಂದು ಹೆಜ್ಜೆ ಮುಂದುವಾಗಿ ಬಕಲ್ ಎಂಬಂಥ ಚಿಂತಕರು ಹೇಳ್ತಾರೆ. ಅವ್ರ ಪ್ರಕಾರ ಏನಂತಂದರೆ, ಪ್ರಸ್ತುತ ಸನ್ನಿವೇಶದಲ್ಲಿ ರಾಜಕೀಯ ಎಂಬ ಪದವು ವಿಜ್ಞಾನದಿಂದ ಬಹುದೂರದಲ್ಲಿದ್ದು ಕಲಾ ವಿಷಯಗಳಲ್ಲಿಯೇ ಅತ್ಯಂತ ಹಿಂದುಳಿದ ವಿಷಯವಾಗಿದೆ ಅಂತ ಅಭಿಪ್ರಾಯಪಟ್ಟಂಥದ್ದು ನಾವಿಲ್ಲಿ ಕಾಣ್ತೇವೆ. ಅಂದರೆ ರಾಜ್ಯಶಾಸ್ತ್ರ ಅಥವಾ ರಾಜಕೀಯ ಎಂಬ ಪದ ಏನಿದೆ, ಇದು ವಿಜ್ಞಾನದಿಂದ ತುಂಬ ದೂರ ಇದೆ. ಅಷ್ಟೇ ಅಲ್ಲ, ಕಲಾ ವಿಷಯಗಳಲ್ಲೇ ಅತ್ಯಂತ ಕೆಳಮಟ್ಟದಲ್ಲಿದೆ. ಈಗ ಉದಾಹರಣೆಗೆ ಇತಿಹಾಸ, ಅರ್ಥಶಾಸ್ತ್ರ, ಇತರ ಕಲಾ ವಿಷಯಗಳಿದೆ, ಅವುಗಳಲ್ಲೇ ತುಂಬ ಕೆಳಮಟ್ಟದಲ್ಲಿದೆ ಅನ್ನೋ ಒಂದು ಮಾತನ್ನು ಇವರು ಆ ಒಂದು ರಾಜ್ಯಶಾಸ್ತ್ರದ ಬಗ್ಗೆ ಹೇಳಿರುವಂಥ ಅಂಶವನ್ನು ನಾವಿಲ್ಲಿ ಗಮನಿಸ್ತೇವೆ. ಈ ರೀತಿ ರಾಜ್ಯಶಾಸ್ತ್ರ ವಿಜ್ಞಾನ ಅಲ್ಲ ಎಂಬಂಥ ಅಂಶಗಳನ್ನ ಇವರು ಹೇಳಿರುವಂಥದ್ದು ನಾವು ಕಾಣ್ತೇವೆ. ಹಾಗಾದರೆ ಇವರು ಏನು ಕಾರಣ ಕೊಡ್ತಾರೆ ವಿಜ್ಞಾನ ಅಲ್ಲ ಅಂತ ಹೇಳಲಿಕ್ಕೆ? ಏನು ಕಾರಣಗಳನ್ನ ಕೊಡ್ತಾರೆ? ನೋಡಿ, ರಾಜ್ಯಶಾಸ್ತ್ರವು ವಿಜ್ಞಾನವಲ್ಲ, ಅದು ಕಲೆ ಎಂದು ಅಭಿಪ್ರಾಯಪಡುವಂಥ ಒಂದು ಚಿಂತಕರು ಈ ಕೆಳಕಂಡ ಒಂದು ಅಂಶಗಳನ್ನ ಪೂರಕವಾಗಿ ನೀಡಿರುವಂಥ ಅಂಶವನ್ನು ನಾವಿಲ್ಲಿ ಗಮನಿಸ್ತೇವೆ. ಮೊದಲನೇದಾಗಿ, ರಾಜ್ಯಶಾಸ್ತ್ರವು ಅಧ್ಯಯನದ ವಸ್ತು ವಿಷಯ, ಅಧ್ಯಯನ ವಿಧಾನಗಳು ಮತ್ತು ಅದರ ಸಾಮಾನ್ಯ ತತ್ವಗಳ ನಿರೂಪಣೆ ಬಗ್ಗೆ ರಾಜಕೀಯ ಚಿಂತಕರಲ್ಲೇ ಒಮ್ಮತವಿಲ್ಲದೆ ಇರುವುದರಿಂದ ಇದನ್ನು ವಿಜ್ಞಾನವೆಂದು ಕರೆಯಲು ಸಾಧ್ಯವಿಲ್ಲ ಎಂಬ ಮಾತನ್ನು ಹೇಳುವಂಥದ್ದು ನಾವಿಲ್ಲಿ ಕಾಣ್ತೇವೆ. ಅಂದರೆ ರಾಜ್ಯಶಾಸ್ತ್ರದ ಅಧ್ಯಯನದ ವಸ್ತು ವಿಷಯ, ಅಲ್ಲಿ ಅಧ್ಯಯನ ವಸ್ತು ವಿಷಯಗಳೇನು ಅದರ ಬಗ್ಗೆ, ಹಾಗೆ ರಾಜ್ಯಶಾಸ್ತ್ರದ ಅಧ್ಯಯನ ವಿಧಾನಗಳು ಮತ್ತು ಅದ್ರ ಬಗ್ಗೆ, ಹಾಗೆ ಸಾಮಾನ್ಯ ತತ್ವಗಳೇನಿದೆ ಇವುಗಳ ಬಗ್ಗೆಯೇ ಆ ಒಂದು ರಾಜಕೀಯ ಚಿಂತಕರಲ್ಲೇ ಒಮ್ಮತವಿಲ್ಲದಿರುವಂಥ ಅಂಶವನ್ನು ನಾವಿಲ್ಲಿ ಕಾಣ್ತೇವೆ. ಇದು ರಾಜ್ಯಶಾಸ್ತ್ರ ವಿಜ್ಞಾನ ಅಲ್ಲ ಅಂತ ಕರೀಲಿಕ್ಕೆ ಇದರಿಂದ ಸಾಧ್ಯ ಇಲ್ಲ ಅನ್ನೋ ಅಂಶವನ್ನು ಇವರು ಹೇಳುವಂಥದ್ದು ನಾವು ಕಾಣ್ತೇವೆ. ಉದಾಹರಣೆಗೆ ನಾವು ನೋಡಿದರೆ ರಾಜ್ಯಶಾಸ್ತ್ರದ ವಸ್ತು ವಿಷಯಗಳು ಯಾವುದು? ರಾಜ್ಯ ಮತ್ತು ಸರ್ಕಾರ ಅಂದಾಗ ಅದ್ರ ಬಗ್ಗೆನೇ ರಾಜಕೀಯ ಚಿಂತಕರಲ್ಲಿ ಒಂದು ಒಮ್ಮತ ಇಲ್ಲದಿರುವಂಥ ಅಂಶವನ್ನು ಕಾಣ್ತೇವೆ. ಕೆಲವರು ರಾಜ್ಯದ ಅಧ್ಯಯನ ಮಾಡುತ್ತೆ ಅಂತ ಕೇಳಿದರೆ, ಮತ್ತು ಕೆಲವರು ರಾಜ್ಯ ಮತ್ತು ಸರ್ಕಾರಗಳನ್ನ ಕುರಿತು ಅಧ್ಯಯನ ಮಾಡುತ್ತೆ ಅಂತ ಹೇಳ್ತಾರೆ, ಮತ್ತು ಕೆಲವರು ಬರೀ ಸರ್ಕಾರವನ್ನು ಕುರಿತು ಅಧ್ಯಯನ ಮಾಡುತ್ತೆ ಅಂತ ಹೇಳ್ತಾರೆ. ಹೀಗೆ ವಸ್ತು ವಿಷಯದ ಬಗ್ಗೆನೇ ಒಂದು ಒಮ್ಮತ ಅಭಿಪ್ರಾಯ ಇಲ್ಲದಿರುವಂಥ ಅಂಶವನ್ನು ನಾವು ಕಾಣ್ತೇವೆ. ಹಾಗಾಗಿ ಅದನ್ನು ಆಧಾರವಾಗಿಟ್ಕೊಂಡು ಇವರು ವಿಜ್ಞಾನ ಅಲ್ಲ ಅಂತ ಹೇಳುವಂಥ ಅಂಶವನ್ನು ನಾವಿಲ್ಲಿ ಮೊದಲನೇದಾಗಿ ಕಾಣ್ತೇವೆ. ಹಾಗೆ ಎರಡನೇದಾಗಿ, ರಾಜಕೀಯ ಪರಿಕಲ್ಪನೆಗಳಾದಂಥ ಪ್ರಜಾಪ್ರಭುತ್ವ, ನಿರಂಕುಶತ್ವ, ಸಮತಾವಾದ, ಸಾಮ್ರಾಜ್ಯಶಾಹಿ ನೀತಿ, ಉದಾರವಾದ ಮತ್ತು ರಾಷ್ಟ್ರೀಯತೆ ಮುಂತಾದಂಥ ವಿಷಯಗಳ ಬಗ್ಗೆ ವಿಜ್ಞಾನದಲ್ಲಿ ಬರುವಂಥ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ ಮತ್ತು ಪ್ರಾಕೃತಿಕ ಶಾಸ್ತ್ರಗಳಲ್ಲಿ ಬರುವಂತೆ ಸರ್ವಸಮ್ಮತವಾದಂಥ ಒಂದು ವ್ಯಾಖ್ಯೆಗಳಾಗಲಿ, ವ್ಯಾಪ್ತಿಯಾಗಲಿ ಮತ್ತು ಪದಜ್ಞಾನಗಳು ಇರುವುದಿಲ್ಲ. ಹಾಗಾಗಿ ಇದು ವಿಜ್ಞಾನ ಅಲ್ಲ ಅಂತ ಹೇಳುವಂಥದ್ದು ನಾವು ಕಾಣ್ತೇವೆ. ಅಂದರೆ ರಾಜ್ಯಶಾಸ್ತ್ರದ ಒಂದು ಪರಿಕಲ್ಪನೆಗಳು, ಉದಾಹರಣೆಗೆ ಪ್ರಜಾಪ್ರಭುತ್ವದ ಬಗ್ಗೆನೇ ಬೇರೆ ಬೇರೆ ಚಿಂತಕರು ಬೇರೆ ಬೇರೆ ಅಂಥ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸುವಂಥ ಅಂಶವನ್ನು ನಾವಿಲ್ಲಿ ಗಮನಿಸ್ತೇವೆ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ವ್ಯಾಖ್ಯಾನ ಮಾಡ್ತಾರೆ.
ಹಾಗೆ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಅದರ ವ್ಯಾಪ್ತಿಯನ್ನು ಗುರುತಿಸ್ತಾರೆ. ಹಾಗೆ ಒಬ್ಬೊಬ್ಬರು ಒಂದೊಂದು ಪದಜ್ಞಾನವನ್ನು ಹೊಂದಿರುತ್ತದೆ ನಾವಿಲ್ಲಿ ಗಮನಿಸ್ತೇವೆ. ಹಾಗಾಗಿ ರಾಜಕೀಯ ಚಿಂತಕರಲ್ಲೇ ಒಂದು ರಾಜ್ಯಶಾಸ್ತ್ರದ ಒಂದು ವಿಷಯಗಳ ಬಗ್ಗೆ ಒಂದು ವ್ಯಾಖ್ಯೆಗಳು, ವ್ಯಾಪ್ತಿಗಳು ಸರಿಯಾದ ರೀತಿಯಲ್ಲಿ ಒಮ್ಮತ ಅಭಿಪ್ರಾಯಗಳು ಇರೋದಿಲ್ಲ. ಹಾಗಾಗಿ ಇದೊಂದು ವಿಜ್ಞಾನವೇ ಅಲ್ಲ ಅಂತ ಒಂದು ಅಭಿಪ್ರಾಯ ವ್ಯಕ್ತಪಡಿಸುವಂಥದ್ದು ನಾವು ಕಾಣ್ತೇವೆ. ಹಾಗೆ ಮೂರನೇದಾಗಿ ರಾಜ್ಯಶಾಸ್ತ್ರದಲ್ಲಿ ಸಂಶೋಧನೆಯ ಮೂಲಕ ಸತ್ಯಾನ್ವೇಷಣೆ ಮಾಡಲು ಹಾಗೆ ಪ್ರಯೋಗಗಳ ಮೂಲಕ ನಿಶ್ಚಿತ ಫಲಿತಾಂಶ ಪಡೆಯಲು ಸಾಧ್ಯವಿಲ್ಲ. ನೋಡಿ, ಇಲ್ಲಿ ನಾವು ಸಂಶೋಧನೆಗಳನ್ನ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ, ಹಾಗೆ ಪ್ರಯೋಗಗಳನ್ನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇಲ್ಲಿ ವೈಜ್ಞಾನಿಕ ವಿಧಾನಗಳನ್ನ ಅಳವಡಿಸ್ಕೊಂಡು ಅಧ್ಯಯನ ಮಾಡಲು ಕಷ್ಟವಾಗ್ತದೆ. ಹಾಗಾಗಿ ಇದು ರಾಜ್ಯಶಾಸ್ತ್ರ ಒಂದು ವಿಜ್ಞಾನ ಅಲ್ಲ ಅಂತ ಅಂಶವನ್ನು ಹೇಳುವಂಥದ್ದು ನಾವಿಲ್ಲಿ ಗಮನಿಸ್ತೇವೆ. ಅಂದರೆ ರಾಜ್ಯಶಾಸ್ತ್ರದಲ್ಲಿ ನಾವು ಕೆಲವಾರು ಸಂಶೋಧನೆಗಳನ್ನ ಅತ್ಯಂತ ವ್ಯವಸ್ಥಿತವಾಗಿ ಮಾಡಲಿಕ್ಕೆ ಸಾಧ್ಯ ಆಗದಿರ್ಬೋದು, ಆದರೆ ಫಲಿತಾಂಶಗಳನ್ನ ಪಡೀಲಿಕ್ಕೆ ಪ್ರಯೋಗಗಳನ್ನ ಮಾಡಲಿಕ್ಕೂ ಕೂಡ ಸಾಧ್ಯ ಇಲ್ಲದಿರುವಂಥ ಅಂಶವನ್ನು ಇಲ್ಲಿ ಗುರುತಿಸಿರುವಂಥದ್ದು ನಾವು ಕಾಣ್ತೇವೆ. ಹೀಗಾಗಿ ರಾಜ್ಯಶಾಸ್ತ್ರ ವಿಜ್ಞಾನವಲ್ಲ ಅಂತೇಳಿ ಅವರು ಅಭಿಪ್ರಾಯ ಪಡುವಂಥದ್ದು ನಾವಿಲ್ಲಿ ಕಾಣ್ತೇವೆ. ಹಾಗೆ ನಾಲ್ಕನೆಯದಾಗಿ ರಾಜ್ಯಶಾಸ್ತ್ರವು ಮಾನವನ ರಾಜಕೀಯ ಚಟುವಟಿಕೆಗಳನ್ನ ಕುರಿತು ಅಧ್ಯಯನ ಮಾಡುತ್ತದೆ. ಇದು ಯಾರನ್ನು ಕುರಿತು ಅಧ್ಯಯನ ಮಾಡುತ್ತೆ? ಇದು ಮಾನವನ ರಾಜಕೀಯ ಚಟುವಟಿಕೆಗಳನ್ನ ಕುರಿತು ಅಧ್ಯಯನ ಮಾಡುತ್ತೆ. ಇಲ್ಲಿ ಮಾನವನ ಮಾನಸಿಕ ಸ್ಥಿಮಿತವು ಸ್ಥಿರವಾಗಿಲ್ಲದ ಕಾರಣ ನಿಖರವಾಗಿ ಭವಿಷ್ಯತ್ತಿನ ರಾಜಕೀಯ ವಿದ್ಯಮಾನಗಳನ್ನ ಊಹಿಸಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, ವಿಜ್ಞಾನದಲ್ಲಾದರೆ ಕೆಲವಾರು ನಿಶ್ಚಿತವಾದ ಫಲಿತಾಂಶಗಳನ್ನ ನಾವು ಊಹೆ ಮಾಡಲಿಕ್ಕೆ ಸಾಧ್ಯ ಇರುತ್ತೆ. ಆದರೆ ಇಲ್ಲಿ ನಾವು ಅಧ್ಯಯನ ಮಾಡೋದು ಯಾವುದು? ಮಾನವನ ಒಂದು ರಾಜಕೀಯ ವಿಷಯಗಳನ್ನ ಅಧ್ಯಯನ ಮಾಡ್ತೇವೆ. ಹಾಗಾಗಿ ಮಾನವನ ರಾಜಕೀಯ ಚಟುವಟಿಕೆಗಳನ್ನ ಅಧ್ಯಯನ ಮಾಡೋದ್ರಿಂದ ಮಾನವನ ಒಂದು ಬುದ್ಧಿ ಸ್ಥಿಮಿತತೆ ಇರೋದಿಲ್ಲ. ಯಾಕೆಂದರೆ ಒಂದೊಂದು ಸಂದರ್ಭದಲ್ಲಿ ಒಂದೊಂದು ರೀತಿಯಾದಂಥ ಒಂದು ಮಾನಸಿಕ ಒಂದು ವ್ಯವಸ್ಥೆಯನ್ನು ಅಭಿಪ್ರಾಯಗಳನ್ನ ವ್ಯಕ್ತಪಡಿಸುವಂಥದ್ದು ನಾವಿಲ್ಲಿ ಗಮನಿಸ್ತೇವೆ. ಇದರಿಂದ ನಿಖರವಾಗಿ ಭವಿಷ್ಯದ ರಾಜಕೀಯ ವಿದ್ಯಮಾನಗಳನ್ನ ಊಹಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಅಂಶವನ್ನು ಹೇಳುವಂಥದ್ದು ನಾವು ಕಾಣ್ತೇವೆ. ಆದರೆ ವಿಜ್ಞಾನದಲ್ಲಿ ನೋಡಿ, ಒಬ್ಬ ಖಗೋಳ ವಿಜ್ಞಾನ ತಗೊಂಡ್ರೆ ಗ್ರಹಣದ ಬಗ್ಗೆ ಸ್ಪಷ್ಟವಾದಂಥ ಅಭಿಪ್ರಾಯವನ್ನು ನೀಡಲಿಕ್ಕೆ ಸಾಧ್ಯ. ಉದಾಹರಣೆಗೆ, ಇಂಥ ದಿನಾಂಕದಂದು ಇಂಥ ಸಮಯಕ್ಕೆ ಸರಿಯಾಗಿ ಗ್ರಹಣ ಆಗುತ್ತೆ ಅಂದರೆ ಅಂಥ ಸಮಯಕ್ಕೆ ಗ್ರಹಣ ಆಗುವಂಥ ಅಂಶವನ್ನು ನಾವಿಲ್ಲಿ ಕಾಣ್ತೇವೆ. ಅಂದರೆ ಇಲ್ಲಿ ವಿಜ್ಞಾನದಲ್ಲಿ ಅದು ನೋಡಲಿಕ್ಕೆ ಸಾಧ್ಯ, ರಾಜಕೀಯದಲ್ಲಿ ಈ ರೀತಿ ನೋಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇದು ವಿಜ್ಞಾನವಲ್ಲ ಎಂಬಂಥ ಅಭಿಪ್ರಾಯವನ್ನು ಹೇಳುವಂಥದ್ದು ನಾವಿಲ್ಲಿ ಕಾಣ್ತೇವೆ. ಹಾಗೆ ಐದನೇದಾಗಿ ರಾಜ್ಯಶಾಸ್ತ್ರದ ಅಧ್ಯಯನದಲ್ಲಿ ಖಚಿತವಾದ ಮತ್ತು ನಿರ್ದಿಷ್ಟವಾದ ತೀರ್ಮಾನಕ್ಕೆ ಬರಲು ಸಾಧ್ಯವಿಲ್ಲ. ಮತ್ತು ನೋಡಿ, ಖಚಿತವಾದಂಥ ಮತ್ತು ನಿರ್ದಿಷ್ಟ ತೀರ್ಮಾನಕ್ಕೆ ಬರಲಿಕ್ಕೆ ಸಾಧ್ಯ ಇಲ್ಲ. ಏಕೆಂದರೆ ಇಲ್ಲಿನ ಸಾಮಾಜಿಕ ಮತ್ತು ರಾಜಕೀಯ ವಿದ್ಯಮಾನಗಳು ತುಂಬ ಜಟಿಲವಾಗಿರ್ತವೆ. ಎಲ್ರಿಗೂ ಒಪ್ಪಿಗೆ ಆಗುವಂಥ ನಿರ್ಧಾರಕ್ಕೆ ಬರಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಇದೊಂದು ವಿಜ್ಞಾನವಲ್ಲ ಎಂಬಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸುವಂಥದ್ದು ನಾವು ಕಾಣ್ತೇವೆ. ನೋಡಿ, ಕೆಲವಾರು ವಿಷಯಗಳ ಬಗ್ಗೆ ನಾವು ಒಮ್ಮತಕ್ಕೆ ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂಥ ಸಂದರ್ಭದಲ್ಲಿ ರಾಜಕೀಯ ಅವಕ್ಕೆ ಮುಖ್ಯವಾದ ಕಾರಣ ಅಂದರೆ ಸಮಾಜಕ್ಕೆ ಸಂಬಂಧಪಟ್ಟಂಥ ವಿಷಯಗಳು, ಅವುಗಳ ಬಗ್ಗೆ ಎಲ್ಲರೂ ಒಮ್ಮತವಾದಂಥ ಬರಲಿಕ್ಕೆ ಅಭಿಪ್ರಾಯವನ್ನು ವ್ಯಕ್ತಪಡಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಈ ಒಂದು ರಾಜ್ಯಶಾಸ್ತ್ರವನ್ನು ವಿಜ್ಞಾನ ಅಂತ ಕರೀಲಿಕ್ಕೆ ಸಾಧ್ಯ ಇಲ್ಲ ಅಂತ ಅಭಿಪ್ರಾಯವನ್ನು ಇವರು ವ್ಯಕ್ತಪಡಿಸುವಂಥದ್ದು ನಾವು ಕಾಣ್ತೇವೆ. ಈ ಎಲ್ಲ ಅಭಿಪ್ರಾಯಗಳನ್ನ ನಾವು ಪರಿಶೀಲಿಸಿದಾಗ ಏನಾಗುತ್ತೆ ಅಂದರೆ ರಾಜ್ಯಶಾಸ್ತ್ರವು ನಿಸ್ಸಂಶಯವಾಗಿ ಒಂದು ಕಲೆಯಾಗಿದೆ, ಇದು ವಿಜ್ಞಾನ ಅಲ್ಲ ಎಂಬ ಅಭಿಪ್ರಾಯ ನಮ್ಮಲ್ಲಿ ಮೂಡುವಂಥದ್ದು ಸಹಜ. ಏಕೆಂದರೆ ಈ ರಾಜ್ಯಶಾಸ್ತ್ರದಲ್ಲಿ ನಾವು ಕೆಲವಾರು ಸಂದರ್ಭದಲ್ಲಿ ಪ್ರಯೋಗಗಳು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಹಾಗೆ ಅವುಗಳನ್ನ ನಾವು ನಿಖರವಾದಂಥ ಭವಿಷ್ಯ ನೋಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಸ್ಪಷ್ಟವಾದಂಥ ನಿರ್ಧಾರಗಳನ್ನ ಕೈಗೊಳ್ಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗೆ ಇಲ್ಲಿರುವಂಥ ಪರಿಕಲ್ಪನೆಗಳ ಬಗ್ಗೆ ಎಲ್ಲರೂ ಕೂಡ ಒಮ್ಮತ ಅಭಿಪ್ರಾಯ ಇಲ್ಲದಿರುವಂಥ ಅಂಶವನ್ನು ಕೂಡ ನಾವು ಕಾಣ್ತೇವೆ. ಹಾಗೆ ಬಳಸುವಂಥ ಅಧ್ಯಯನ ವಿಧಾನಗಳ ಬಗ್ಗೆ ಕೂಡ ಒಮ್ಮತ ಅಭಿಪ್ರಾಯ ಇಲ್ಲದಿರುವಂಥದ್ದು ನಾವು ಕಾಣ್ತೇವೆ. ಈ ಎಲ್ಲ ಅಂಶಗಳನ್ನ ಗಮನಿಸಿದಾಗ ಅವ್ರು ಹೇಳುವಂಥ ಮಾತು ವಿಜ್ಞಾನ ಅಲ್ಲ ಅಂಥದ್ದು ಒಂದು ಒಪ್ಕೊಳ್ಳುವಂಥ ಒಂದು ಅಂಶ ಆಗಿರುವಂಥದ್ದು ನಾವು ಇಲ್ಲಿ ಕಾಣ್ತೇವೆ. ಕೆಲವರ ದೃಷ್ಟಿಯಿಂದ ಅದನ್ನು ಒಪ್ಕೋಬೋದು. ಹಾಗಾಗಿ ಇದು ಒಂದು ಕಲೆ ಅಂತ ನಾವು ಅದನ್ನು ಹೇಳ್ಬೋದು. ಆದರೆ ಕೆಲವಾರು ರಾಜಕೀಯ ಚಿಂತಕರು ಇದು ಒಂದು ವಿಜ್ಞಾನ ಅಂತ ಹೇಳುವಂಥದ್ದು ನಾವು ಕಾಣ್ತೇವೆ. ಅಂದರೆ ರಾಜ್ಯಶಾಸ್ತ್ರವು ಒಂದು ವಿಜ್ಞಾನವಾಗಿದೆ ಅನ್ನೋ ಅಭಿಪ್ರಾಯವನ್ನು, ಇಟ್ಸ್ ಎ ಸೈನ್ಸ್ ಅಂತ ಹೇಳುವಂಥದ್ದು ನಾವಿಲ್ಲಿ ಗಮನಿಸ್ತೇವೆ. ನೋಡಿ, ಕೆಲವು ರಾಜಕೀಯ ಚಿಂತಕರಾದಂಥ ಅರಿಸ್ಟಾಟಲ್, ಹಾಗೆ ಜೀನ್ ಬೋರ್ಡಿನ್, ಥಾಮಸ್ ಹಾಬ್ಸ್, ಮೆಕ್ಯಾವೆಲಿ, ಮಾಂಟೆಸ್ಕೋ, ಲೂಯಿಸ್ ಬ್ಲೆಂಡ್ಸ್ಲಿ ಮೊದಲಾದಂಥ ಒಂದು ರಾಜಕೀಯ ಚಿಂತಕರುಗಳು ರಾಜ್ಯಶಾಸ್ತ್ರವು ಒಂದು ವಿಜ್ಞಾನ ಅಂತ ಕರೆದಿರುವಂಥದ್ದು ನಾವು ಕಾಣ್ತೇವೆ. ರಾಜ್ಯಶಾಸ್ತ್ರ ಒಂದು ವಿಜ್ಞಾನ. ನೋಡಿ, ಅರಿಸ್ಟಾಟಲ್ ಅವರು ಇದನ್ನು ಮಾಸ್ಟರ್ ಸೈನ್ಸ್ ಅಂತ ಕರೀತಾರೆ. ಮಾಸ್ಟರ್ ಸೈನ್ಸ್, ಉತ್ಕೃಷ್ಟ ವಿಜ್ಞಾನ ಅಂತೇಳಿ ಕರೆದಿರುವಂಥದ್ದು ನಾವಿಲ್ಲಿ ಗಮನಿಸ್ತೇವೆ. ಅದನ್ನು ನಾನು ಮೊದಲೇ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೇನೆ. ರಾಜ್ಯಶಾಸ್ತ್ರ ಒಂದು ಶ್ರೇಷ್ಠ ವಿಜ್ಞಾನ, ಉತ್ಕೃಷ್ಟ ವಿಜ್ಞಾನ ಅನ್ನೋ ಅಭಿಪ್ರಾಯವನ್ನು ಅವರು ಬಳಸಿರುವಂಥದ್ದು ನಾವು ಕಾಣ್ತೇವೆ. ಹಾಗೆ ಇತರ ಚಿಂತಕರುಗಳು ಕೂಡ ಇದೊಂದು ವಿಜ್ಞಾನ ಅಂತೇಳಿ ಕರೆದಿರುವಂಥದ್ದು ನಾವಿಲ್ಲಿ ಗಮನಿಸ್ಬೋದು. ನೋಡಿ, ಗ್ರೀಕ್ ನಗರ ರಾಜ್ಯಗಳ ಒಂದು ಅಧ್ಯಯನಕ್ಕೆ ವೈಜ್ಞಾನಿಕ ವಿಧಾನವನ್ನು ಬಳಸಿದರು. ಅರಿಸ್ಟಾಟಲ್ ಅವರು ವೈಜ್ಞಾನಿಕ ವಿಧಾನವನ್ನು ಬಳಸಿ ಗ್ರೀಕ್ ನಗರ ರಾಜ್ಯಗಳ ಒಂದು ಅಧ್ಯಯನವನ್ನು ಮಾಡುವಂಥ ಅಂಶವನ್ನು ಕೂಡ ನಾವಿಲ್ಲಿ ಗಮನಿಸ್ತೇವೆ. ಈ ಆಧಾರದಲ್ಲಿ ಇದೊಂದು ವಿಜ್ಞಾನ ಅಂತೇಳಿ ಅವರು ಪರಿಗಣಿಸಿದಂಥ ಅಂಶವನ್ನು ಇಲ್ಲಿ ಕಾಣ್ತೇವೆ. ಯಾವ ರೀತಿ ವಿಜ್ಞಾನ ಅಂತ ಪರಿಗಣಿಸ್ಬೋದು? ನೋಡಿ, ಪ್ರಜೆಗಳಲ್ಲಿ ಜ್ಞಾನದ ಅರಿವನ್ನು ಮೂಡಿಸುವ ಕ್ರಮಬದ್ಧ ಅಧ್ಯಯನವನ್ನು ಆಗಿಸುವ ಮೂಲಕ ರಾಜ್ಯಶಾಸ್ತ್ರವನ್ನು ಒಂದು ವಿಜ್ಞಾನ ಎಂಬ ವಾದಿಸಲಿಕ್ಕೆ ಚಿಂತಕರು ಅಭಿಪ್ರಾಯವನ್ನು ವ್ಯಕ್ತಪಡಿಸುವಂಥದ್ದು ನಾವು ಕಾಣ್ತೇವೆ. ಹಾಗಾದರೆ ವಿಜ್ಞಾನ ಅಂತ ಹೇಳಲಿಕ್ಕೆ ಇವರು ಯಾವ್ಯಾವ ಅಂಶಗಳನ್ನ ಹೇಳ್ತಾರೆ ಅನ್ನೋ ಅಂಶವನ್ನು ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಆ ಅಂಶಗಳಲ್ಲಿ ಮೊದಲನೇ ಒಂದು ಅಂಶ ಅಂತಂದರೆ ಅದು ನೋಡಿ, ರಾಜ್ಯಶಾಸ್ತ್ರ ಅಧ್ಯಯನ ವಿಭಾಗಗಳಲ್ಲಿ ಅವಲೋಕನ,
ಮಾಹಿತಿ ಸಂಗ್ರಹಣೆ, ಮಾಹಿತಿ ವಿಂಗಡಣೆ, ಪ್ರಾಯೋಗಿಕತೆ, ಸಂಶೋಧನೆಯ ಮೂಲಕ ಸತ್ಯಾನ್ವೇಷಣೆ ಮುಂತಾದವುಗಳನ್ನ ಅಳವಡಿಸಿಕೊಳ್ಳುವ ಮೂಲಕ ಇದನ್ನು ವಿಜ್ಞಾನವಾಗಿಸುವುದರಲ್ಲಿ ಯಾವುದೇ ಅಡಚಣೆಗಳಿರೋದಿಲ್ಲ. ಅಂದರೆ ನಾವು ರಾಜ್ಯಶಾಸ್ತ್ರವನ್ನು ಅಧ್ಯಯನ ಮಾಡುವ ಸಂದರ್ಭದಲ್ಲಿ ಅಲ್ಲಿ ಅವಲೋಕನ ವಿಧಾನವನ್ನು ಅಳವಡಿಸ್ಕೊಳ್ಳುವಂಥದ್ದು. ನಾವು ಯಾವುದೇ ಒಂದು ವಿಷಯವನ್ನು ಅವಲೋಕಿಸಿ ನಾವು ಅದರ ಸೂಕ್ತ ತೀರ್ಮಾನಕ್ಕೆ ಬರುವಂಥದ್ದು. ಹಾಗೆ ಪ್ರಾಯೋಗಿಕತೆಯನ್ನು ನಾವು ಪ್ರಯೋಗಗಳನ್ನ ಮಾಡಿ ಅದನ್ನು ತೀರ್ಮಾನ ಮಾಡುವಂಥದ್ದು. ಹಾಗೆ ಸಂಶೋಧನೆಯ ಮೂಲಕ ಸತ್ಯಾನ್ವೇಷಣೆ ಮಾಡುವಂಥದ್ದು, ಸಂಶೋಧನೆಯನ್ನು ಮಾಡಿ ಸತ್ಯಾನ್ವೇಷಣೆಯನ್ನು ಮಾಡುವಂಥದ್ದು. ಹಾಗೆ ಅಲ್ಲಿರುವಂಥ ಒಂದು ಮಾಹಿತಿ ಸಂಗ್ರಹಣೆಯನ್ನು ಮಾಡಿ ಅವುಗಳ ವಿಂಗಡಣೆಯನ್ನು ಮಾಡುವಂಥದ್ದು. ಈ ಮೂಲಕ ನಾವು ವೈಜ್ಞಾನಿಕ ವಿಧಾನಗಳನ್ನ ಅಳವಡಿಸ್ಕೊಳ್ಳೋ ಮೂಲಕ ರಾಜ್ಯಶಾಸ್ತ್ರವನ್ನು ಅಧ್ಯಯನ ಮಾಡಿ ನಾವು ರಾಜ್ಯಶಾಸ್ತ್ರ ಒಂದು ವಿಜ್ಞಾನ ಅಂತೇಳಿ ಹೇಳ್ಬೋದು ಅನ್ನೋ ಒಂದು ಅಂಶವನ್ನು ಅವರು ಅಭಿಪ್ರಾಯಪಟ್ಟಿರುವಂಥದ್ದು ನಾವಿಲ್ಲಿ ಕಾಣ್ತೇವೆ. ಹಾಗೆ ಎರಡನೇ ಒಂದು ಅಂಶ ವಿಜ್ಞಾನ ಅಂತ ಹೇಳಲಿಕ್ಕೆ ಎರಡನೇ ಒಂದು ಅಂಶ ಅಂತಂದರೆ ರಾಜ್ಯಶಾಸ್ತ್ರದಲ್ಲಿ ಇಡೀ ವಿಶ್ವವೇ ಒಂದು ಪ್ರಯೋಗಾಲಯವಾಗಿರೋದ್ರಿಂದ ಇಲ್ಲಿ ಸಹ ಪ್ರಯೋಗಗಳನ್ನು ಕೈಗೊಂಡು ವ್ಯವಸ್ಥೆಯನ್ನು ಸುಧಾರಿಸಲು ಸಾಧ್ಯ. ನೋಡಿ, ಅಲ್ಲಿ ಅವರು ರಾಜ್ಯಶಾಸ್ತ್ರ ವಿಜ್ಞಾನ ಅಲ್ಲ ಅಂತ ಹೇಳುವಂಥವ್ರು ಏನು ಹೇಳ್ತಾರೆ, ರಾಜ್ಯಶಾಸ್ತ್ರದಲ್ಲಿ ರಾಜ್ಯಶಾಸ್ತ್ರ ಒಂದು ವಿಜ್ಞಾನ ಅಲ್ಲ, ಯಾಕೆ ಅಂದರೆ ಇಲ್ಲಿ ಪ್ರಯೋಗಗಳು ನಡೆಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಆದರೆ ರಾಜ್ಯಶಾಸ್ತ್ರಕ್ಕೆ ಇಡೀ ವಿಶ್ವವೇ ಒಂದು ಪ್ರಯೋಗಾಲಯ. ಇಲ್ಲಿ ಒಂದು ಏನು ವಿಜ್ಞಾನದಲ್ಲಿರುವಂತೆ ಒಂದು ಲ್ಯಾಬ್, ಒಂದು ಕೊಠಡಿಯ ಒಳಗಡೆ ನಾವು ಯಾವುದೋ ಒಂದು ಕೆಮಿಕಲ್ಗಳನ್ನ ಮಿಕ್ಸ್ ಮಾಡಿ ನಾವು ಒಂದು ಪ್ರಯೋಗಗಳನ್ನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇಡೀ ವಿಶ್ವದಲ್ಲೇ ನಾವು ಪ್ರಯೋಗಗಳನ್ನ ಮಾಡಲಿಕ್ಕೆ ಸಾಧ್ಯ ಇದೆ ಎಂಬ ಅಂಶವನ್ನು ಈ ಒಂದು ಚಿಂತಕರು ವ್ಯಕ್ತಪಡಿಸುವಂಥದ್ದು ನಾವಿಲ್ಲಿ ಕಾಣ್ತೇವೆ. ಉದಾಹರಣೆಗೆ ನಾವು ನೋಡ್ಬೋದು, ಇಂಥ ಒಂದು ಪ್ರಯೋಗಗಳು ನಡೆದಿರುವಂಥ ಅಂಶವನ್ನು ನಾವಿಲ್ಲಿ ಉದಾಹರಣೆಗೆ ನಾವು ಗಮನಿಸ್ಬೋದು. ಆ ಒಂದು ಉದಾಹರಣೆಗಳು ಯಾವುದು ಅಂತ ನೋಡುವಂಥ ಸಂದರ್ಭದಲ್ಲಿ ಮೊದಲನೆಯದಾಗಿ 1917ರಲ್ಲಿ ನಡೆದಂಥ ರಷ್ಯಾ ಕ್ರಾಂತಿಯಲ್ಲಿ ಉಳ್ಳವರು ಮತ್ತು ಉಳ್ಳದವರ ನಡುವಿನ ಸಂಘರ್ಷದಿಂದ ಅಸ್ತಿತ್ವಕ್ಕೆ ಬಂದಂಥ ಕಮ್ಯುನಿಸ್ಟ್ ಸರ್ಕಾರ. ನೋಡಿ, ಅಲ್ಲಿ ಇದೊಂದು ಪ್ರಯೋಗ. 1917ರಲ್ಲಿ ಅಲ್ಲಿ ರಷ್ಯಾದಲ್ಲಿ ಕ್ರಾಂತಿಯಾಗುವ ಮೂಲಕ ಉಳ್ಳವರು ಮತ್ತು ಉಳ್ಳದವರ ನಡುವೆ ಆ ಒಂದು ಸಂಘರ್ಷ ಏರ್ಪಟ್ಟು ಅಲ್ಲಿ ಕಮ್ಯುನಿಸ್ಟ್ ಸರ್ಕಾರ ಅಸ್ತಿತ್ವಕ್ಕೆ ಬರುತ್ತೆ. ಕಮ್ಯುನಿಸ್ಟ್ ಸರ್ಕಾರ ಅಸ್ತಿತ್ವಕ್ಕೆ ಬಂದು ಅದು ಇಂದಿಗೂ ಕೂಡ ಮುಂದುವರೆದು ಬರ್ತಿರುವಂಥ ಅಂಶವನ್ನು ಅಲ್ಲಿ ಕಾಣ್ತೇವೆ. ಇದು ಒಂದು ಪ್ರಯೋಗವಾಗಿರುವಂಥ ಅಂಶವನ್ನು ನಾವಿಲ್ಲಿ ಗಮನಿಸ್ಬೋದು. ಹಾಗೆ ಎರಡನೇದಾಗಿ ಬಹಳ ಮುಖ್ಯವಾದಂಥ ಒಂದು ಪ್ರಯೋಗ ಅಂತಂದರೆ ಅದು ಅರಿಸ್ಟಾಟಲ್ ಅವರು 158 ಸಂವಿಧಾನಗಳನ್ನ ಅಧ್ಯಯನ ಮಾಡಿ ರಚಿಸಿದಂಥ ಮೇರುಕೃತಿ ಪಾಲಿಟಿಕ್ಸ್. ನೋಡಿ, ಈ ಒಂದು ಪಾಲಿಟಿಕ್ಸ್ ಎಂಬ ಕೃತಿ ಏನಿದೆ ಅದನ್ನು ರಚನೆ ಮಾಡೋದಕ್ಕಿಂತ ಮುಂಚೆ ಅರಿಸ್ಟಾಟಲ್ ಸುಮ್ಮನೆ ಅದನ್ನು ರಚನೆ ಮಾಡಲಿಲ್ಲ. ಸುಮಾರು 158 ಸಂವಿಧಾನಗಳನ್ನು ಅಧ್ಯಯನ ಮಾಡಿ ಆ ಒಂದು ಆಧಾರದಲ್ಲಿ ಅವು ಸರ್ಕಾರಗಳನ್ನ ಪ್ರಯೋಗಗಳನ್ನ ಮಾಡಿದರು. ಆ ಪ್ರಯೋಗಗಳನ್ನ ಮಾಡಿ ಅದನ್ನು ಆನಂತರದಲ್ಲಿ ತಮ್ಮ ಪಾಲಿಟಿಕ್ಸ್ ಗ್ರಂಥವನ್ನು ರಚನೆ ಮಾಡಿದರು. ಹಾಗಾಗಿ ಇದು ಕೂಡ ಒಂದು ಪ್ರಮುಖವಾದಂಥ ಒಂದು ಅಂಶವನ್ನು ನಾವಿಲ್ಲಿ ಗಮನಿಸ್ತೇವೆ. ಹಾಗೆ ಮೂರನೇ ಒಂದು ನಾವು ಉದಾಹರಣೆ ನೋಡೋದಾದರೆ ನೋಡಿ, ಭಾರತದ ಒಂದು ಸಂವಿಧಾನ ಸಲಹೆಗಾರರಾಗಿ BN ರಾವ್. ನೋಡಿ, ಸಂವಿಧಾನ ಸಲಹೆಗಾರರು, ನೀವು ಬಹಳ ಮುಖ್ಯವಾಗಿ ತಿಳ್ಕೊಬೇಕು ಇವ್ರ ಹೆಸರನ್ನ. BN ರಾವ್ ಇವರು ಭಾರತದ ಸಂವಿಧಾನದ ಒಂದು ಸಲಹೆಗಾರರಾಗಿರ್ತಾರೆ. ಆ ಸಲಹೆಗಾರರಾಗಿ ಅವರೇನು ಮಾಡ್ತಾರೆ ಅಂದರೆ ಸುಮ್ಮನೆ ಸಂವಿಧಾನವನ್ನು ಕರಡನ್ನು ಸಿದ್ಧಪಡಿಸೋದಿಲ್ಲ. ಬದಲಾಗಿ ಹಲವಾರು ದೇಶಗಳಿಗೆ ಭೇಟಿ ನೀಡಿ ಅಲ್ಲಿನ ಸಂವಿಧಾನದ ನಡಾವಳಿಗಳನ್ನ ಅಧ್ಯಯನ ಮಾಡ್ತಾರೆ. ಅಧ್ಯಯನ ಮಾಡಿ ಆ ನಂತರದಲ್ಲಿ ಅವರು ಒಂದು ಸಂವಿಧಾನದ ಒಂದು ಕರಡನ್ನು ಸಿದ್ಧಪಡಿಸ್ತಾರೆ. ಸಂವಿಧಾನದ ಕರಡ ಒಂದು ಸಿದ್ಧಪಡಿಸಿ ಭಾರತ ಸಂವಿಧಾನ ರಚನಾ ಸಮಿತಿಯ ಮುಂದೆ ಸಂವಿಧಾನ ರಚನೆಯಲ್ಲಿ ಅವರು ಪ್ರಮುಖವಾಗಿ ಒಂದು ಕೊಡುಗೆ ನೀಡುವಂಥ ಅಂಶವನ್ನು ನಾವಿಲ್ಲಿ ಗಮನಿಸ್ತೇವೆ. ಅವರು ರಚಿಸಿದಂಥ ಒಂದು ಕರಡೇನಿದೆ ಆ ಕರಡನ್ನೇ ಮುಂದೆ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಬಂದಂಥ ಕರಡು ರಚನಾ ಸಮಿತಿ ಏನಿತ್ತು ಅದು ಪರಿಶೀಲನೆ ಮಾಡುತ್ತೆ. ಅದು ಪರಿಶೀಲನೆ ಮಾಡಿ ಹಲವಾರು ಅಂಶಗಳನ್ನ ಅದಕ್ಕೆ ಸೇರಿಸುವಂಥದ್ದನ್ನು ಕೂಡ ನಾವಿಲ್ಲಿ ಗಮನಿಸ್ತೇವೆ. ಹಾಗಾಗಿ BN ರಾವ್ ಏನಿದ್ರು ಆ ಸಂವಿಧಾನದ ಕರಡನ್ನು ಮೊದಲು ಸಿದ್ಧಪಡಿಸುವಂಥ ಸಂದರ್ಭದಲ್ಲಿ ವಿಶ್ವದ ಹಲವಾರು ರಾಷ್ಟ್ರಗಳಿಗೆ ಭೇಟಿ ನೀಡಿ ಅಲ್ಲಿನ ಸಂವಿಧಾನದ ಒಂದು ನಡಾವಳಿಗಳನ್ನ ಅಧ್ಯಯನ ಮಾಡಿ ಒಂದು ಪ್ರಯೋಗದ ರೀತಿಯಲ್ಲಿ ಅದನ್ನು ಮಾಡಿ ಮುಂದೆ ಭಾರತ ಸಂವಿಧಾನ ರಚನಾ ಒಂದು ಸಂದರ್ಭದಲ್ಲಿ ಅದನ್ನು ಬಳಕೆ ಮಾಡಿದಂಥದ್ದನ್ನು ಕೂಡ ನಾವಿಲ್ಲಿ ಕಾಣ್ತೇವೆ. ಹೀಗೆ ಆ ಒಂದು ರಾಜ್ಯಶಾಸ್ತ್ರವನ್ನು ಒಂದು ಪ್ರಯೋಗಗಳನ್ನ ಮಾಡುವ ಮೂಲಕ ಅಧ್ಯಯನ ಮಾಡಲಿಕ್ಕೆ ಸಾಧ್ಯ ಅನ್ನೋ ಅಂಶವನ್ನು ನಾವಿಲ್ಲಿ ಕಾಣ್ತೇವೆ. ನೋಡಿ, ಇವೆಲ್ಲವೂ ಕೂಡ ಒಂದು ವ್ಯವಸ್ಥೆಯನ್ನು ಉತ್ತಮಗೊಳಿಸಲಿಕ್ಕೆ ಮಾಡಿದಂಥ ಒಂದು ಪ್ರಯೋಗಗಳನ್ನ ಅಂಶವನ್ನು ನಾವಿಲ್ಲಿ ಗಮನಿಸ್ಕೋಬೋದು. ಹಾಗಾಗಿ ರಾಜ್ಯಶಾಸ್ತ್ರ ಒಂದು ವಿಜ್ಞಾನವಾಗಿದೆ ಅಂತೇಳಿ ಹೇಳುವಂಥದ್ದು ನಾವು ಕಾಣ್ತೇವೆ. ಹಾಗೆ ಮೂರನೇ ಒಂದು ಅಂಶವನ್ನು ನೋಡುವಂಥ ಸಂದರ್ಭದಲ್ಲಿ ರಾಜ್ಯಶಾಸ್ತ್ರದಲ್ಲಿ ಯಾವುದೇ ರೀತಿಯ ಭವಿಷ್ಯವಾಣಿ ನಡೆಯುವುದು ಅಸಾಧ್ಯ ಅಂತ ವಾದವನ್ನು ಮಾಡಲಾಗಿದೆ. ಆದರೆ ಇದು ಸುಳ್ಳು ಅಂತ ಹೇಳಿ ಇವರು ಹೇಳುವಂಥದ್ದನ್ನು ನಾವು ಕಾಣ್ತೇವೆ. ನೋಡಿ, ಚುನಾವಣಾ ಪೂರ್ವ ಮತ್ತು ಚುನಾವಣೋತ್ತರ ಸಮೀಕ್ಷೆಗಳನ್ನ ಕೈಗೊಳ್ಳುವ ಮೂಲಕ ಯಾವ ರಾಜಕೀಯ ಪಕ್ಷ ಅಧಿಕಾರಕ್ಕೆ ಬರಬಹುದು ಎಂಬುದನ್ನು ಊಹಿಸಲಿಕ್ಕೆ ಸಾಧ್ಯ. ನೋಡಿ, ಚುನಾವಣಾ ಪೂರ್ವ ಅಂದರೆ ಚುನಾವಣೆ ನಡೆಯೋದಕ್ಕಿಂತ ಮುಂಚೆನೇ ಒಂದು ಸಮೀಕ್ಷೆಗಳನ್ನ ಮಾಡಲಾಗುತ್ತೆ. ನೀವು ಇತ್ತೀಚಿನ ದಿನಗಳಲ್ಲಿ ಮಾಧ್ಯಮಗಳು ಗಮನಿಸಿರ್ತೀರಿ, ಇಂಥ ಪಕ್ಷ ಇಷ್ಟು ಸ್ಥಾನಗಳನ್ನ ಪಡ್ಕೊಬೋದು, ಇಂಥ ಪಕ್ಷ ಇಷ್ಟು ಸ್ಥಾನಗಳನ್ನ ಪಡ್ಕೊಬೋದು ಅನ್ನೋ ಸಮೀಕ್ಷೆಗಳನ್ನ ಪ್ರಕಟಿಸುವಂಥದ್ದು ನಾವು ಕಾಣ್ತೇವೆ. ಈ ಚುನಾವಣಾ ಪೂರ್ವ ಸಮೀಕ್ಷೆಗಳು. ಹಾಗೆ ಚುನಾವಣೋತ್ತರ ಸಮೀಕ್ಷೆಗಳು ಅಂದರೆ ಚುನಾವಣೆ ನಡೆದ ನಂತರದಲ್ಲಿ ಸಮೀಕ್ಷೆಗಳನ್ನ ಮಾಡಿ ಯಾವ ಪಕ್ಷಕ್ಕೆ ಹೆಚ್ಚು ಬಹುಮತ ಬರ್ಬೋದು, ಯಾವ ಪಕ್ಷ ಅಧಿಕಾರಕ್ಕೆ ಬರ್ಬೋದು, ಈ ಒಂದು ವಿಷಯಗಳನ್ನ ತೀರ್ಮಾನ ಮಾಡುವಂಥದ್ದು ನಾವಿಲ್ಲಿ ಕಾಣ್ತೇವೆ. ಹಾಗೆ ನಮ್ಮ ಚುನಾವಣಾ ಪೂರ್ವ ಚುನಾವಣೋತ್ತರ ಸಮೀಕ್ಷೆಗಳೇನಿದೆ ಇವುಗಳು 90% ಸರಿಯಾಗಿರುವಂಥ ಅಂಶಗಳನ್ನ ಕೂಡ ನಾವಿಲ್ಲಿ ಗಮನಿಸ್ತೇವೆ. ಇದು
ರಾಜಕೀಯದಲ್ಲೂ ಕೂಡ ನಾವು ರಾಜ್ಯಶಾಸ್ತ್ರದಲ್ಲೂ ಕೂಡ ಭವಿಷ್ಯವಾಣಿ ನುಡಿಲಿಕ್ಕೆ ಸಾಧ್ಯ ಎಂಬಂಥ ಅಂಶವನ್ನು ಸಾಬೀತುಪಡಿಸುವಂಥದ್ದು ನಾವಿಲ್ಲಿ ಗಮನಿಸ್ತೇವೆ. ಹಾಗಾಗಿ ರಾಜ್ಯಶಾಸ್ತ್ರದಲ್ಲೂ ಕೂಡ ಭವಿಷ್ಯ ನುಡಿಲಿಕ್ಕೆ ಸಾಧ್ಯ ಎಂಬಂಥ ಒಂದು ಅಂಶವನ್ನು ನಾವಿಲ್ಲಿ ಸಾಬೀತುಪಡಿಸಲಿಕ್ಕೆ ಸಾಧ್ಯ ಇರುವಂಥದ್ದು ನಾವು ಕಾಣ್ತೇವೆ. ಹಾಗೆ 4ನೇ ಒಂದು ಅಂಶ ಅಂತಂದರೆ ರಾಜಕೀಯ ಪ್ರಕ್ರಿಯೆಗಳನ್ನು ತಕ್ಕಡಿ ಹಿಡಿದು ಅಳತೆ ಮಾಡಲಿಕ್ಕೆ ಸಾಧ್ಯವಿಲ್ಲ ಎಂಬುದು ಇಲ್ಲಿ ವ್ಯಕ್ತವಾಗಿರುವಂಥ ಒಂದು ಟೀಕೆ. ಅಂದರೆ ರಾಜಕೀಯ ಪ್ರಕ್ರಿಯೆಗಳನ್ನ ನಾವು ವಿಜ್ಞಾನದಲ್ಲಿ 1 ಗ್ರಾಮ್ ಸೋಡಿಯಂ 1 ಗ್ರಾಮ್ ಇದು ಅಂತ ಹೇಳಿ ನಾವು ತಕ್ಕಡಿ ಹಿಡ್ಕೊಂಡು ತೂಕ ಮಾಡ್ತೀವಿ. ಅದೇ ರೀತಿಯಲ್ಲಿ ರಾಜಕೀಯ ವಿದ್ಯಮಾನಗಳನ್ನ ತೂಕ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಅವರು ಟೀಕೆ ಮಾಡುವಂಥದ್ದು ನಾವು ಕಾಣ್ತೇವೆ. ಇದಕ್ಕೆ ಒಂದು ಪರಿಹಾರ ನಮ್ಮ ರಾಜಕೀಯಶಾಸ್ತ್ರಜ್ಞರು ಹೇಳುವಂಥ ಒಂದು ವಾದ ಏನಂತಂದರೆ, ನೋಡಿ, ಸರ್ಕಾರದ ಧೋರಣೆ, ಆಡಳಿತ ನಿರ್ವಹಣೆ, ಅದರ ಕಾರ್ಯಕ್ರಮಗಳ ಅನುಷ್ಠಾನ ಮುಂತಾದವುಗಳ ಬಗ್ಗೆ ವ್ಯಕ್ತವಾಗುವಂಥ ಸಾರ್ವಜನಿಕ ಅಭಿಪ್ರಾಯವು ಮುಂದಿನ ಚುನಾವಣೆಗಳಲ್ಲಿ ಆಡಳಿತಾರೂಢ ಪಕ್ಷಗಳ ಭವಿಷ್ಯತ್ತನ್ನು ನಿರ್ಧರಿಸುತ್ತೆ. ಅಂದರೆ ಇಲ್ಲೂ ಕೂಡ ತೂಕ ಮಾಡ್ತಾರೆ ಜನರು. ಸರ್ಕಾರದ ಒಂದು ಕಾರ್ಯಕ್ರಮಗಳನ್ನು, ಅವುಗಳ ಒಂದು ನಿರ್ವಹಣೆ, ಆಡಳಿತ ನಿರ್ವಹಣೆಯನ್ನು, ಹಾಗೆ ಕಾರ್ಯಕ್ರಮಗಳ ಅನುಷ್ಠಾನ ಹೇಗಿದೆ ಇದನ್ನು ತೂಕ ಮಾಡ್ತಾರೆ. ಒಂದು ಸರ್ಕಾರ, ಯಾವುದೋ ಒಂದು ಸರ್ಕಾರ ಇನ್ನೊಂದು ಸರ್ಕಾರ ಮಾಡಿದಂಥ ಕಾರ್ಯಕ್ರಮಗಳೇನಿದೆ ಇವುಗಳನ್ನ ತೂಕ ಮಾಡ್ತಾರೆ, ಅಳತೆ ಮಾಡಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಆ ಮೂಲಕ ಒಂದು ಅಳತೆ ಮಾಡಲಿಕ್ಕೆ ಸಾಧ್ಯ. ಇಲ್ಲಿ ಮುಂದೆ ಚುನಾವಣೆಗಳಲ್ಲಿ ಅದರ ಫಲಿತಾಂಶ ವ್ಯಕ್ತ ಆಗುತ್ತೆ. ಹಾಗಾಗಿ ನೋಡಿ, ಇಲ್ಲೂ ಕೂಡ ನಾವು ಅಳತೆ ಮಾಡಲಿಕ್ಕೆ ಸಾಧ್ಯ ನಿರ್ಧಾರಗಳನ್ನ, ಹಾಗಾದರೆ ಒಂದು ಸಾಮರ್ಥ್ಯವನ್ನು ಅಳತೆ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳುವಂಥ ಮಾತನ್ನು ಗಮನಿಸ್ತೇವೆ. ಹಾಗೆ 5ನೇ ಒಂದು ಅಂಶ ಅಂತಂದರೆ, ರಾಜ್ಯಶಾಸ್ತ್ರ ಈ ಒಂದು ಸುವ್ಯವಸ್ಥಿತವಾಗಿ ಮತ್ತು ಕ್ರಮಬದ್ಧವಾಗಿ ಅಧ್ಯಯನ ಮಾಡುವುದರ ಮೂಲಕ ಅದರ ಚಿಂತನೆಗಳನ್ನ ಉತ್ತಮವಾಗಿ ರೂಪುಗೊಳಿಸಿ ಸತ್ಯವನ್ನು ನಾವು ಪಡೆಯಬಹುದಾಗಿದೆ. ಅಂದರೆ ರಾಜ್ಯಶಾಸ್ತ್ರವನ್ನು ನಾವು ಒಂದು ಸುವ್ಯವಸ್ಥಿತವಾಗಿ ಕ್ರಮಬದ್ಧವಾಗಿ ಅಧ್ಯಯನ ಮಾಡೋದರ ಮೂಲಕ ನಾವು ಒಂದು ಉತ್ತಮವಾಗಿ ಅದನ್ನು ರೂಪಿಸುವ ಮೂಲಕ, ಉತ್ತಮ ಚಿಂತನೆಗಳನ್ನು ರೂಪಿಸುವ ಮೂಲಕ ನಾವು ಸತ್ಯವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ. ಅಂದರೆ ನಾವು ಕ್ರಮಬದ್ಧ ಅಧ್ಯಯನ ರಾಜ್ಯಶಾಸ್ತ್ರದಲ್ಲೂ ಕೂಡ ಮಾಡಲಿಕ್ಕೆ ಸಾಧ್ಯ ಇರುವಂಥದ್ದು ನಾವಿಲ್ಲಿ ಕಾಣ್ತೇವೆ. ಅದಕ್ಕೆ ಉದಾಹರಣೆ ಏನಂತ ನಾವು ನೋಡುವ ಸಂದರ್ಭದಲ್ಲಿ ಮೊದಲನೇ ಒಂದು ಉದಾಹರಣೆ ಅಂತಂದರೆ 1789ರಲ್ಲಿ ಫ್ರಾನ್ಸಿನ ಕ್ರಾಂತಿ ನಡೆಯುತ್ತೆ. ಆ ಕ್ರಾಂತಿಯಲ್ಲಿ 3 ಮುಖ್ಯ ತತ್ವಗಳು ಬರ್ತವೆ. ಆ 3 ಮುಖ್ಯ ತತ್ವಗಳು ಯಾವುದು ಅಂದರೆ ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವ. ನೋಡಿ, ಇವುಗಳು ಯಾವುದೇ ಒಂದು ರಾಷ್ಟ್ರದ ಅಡಿಗಲ್ಲು ಎಂಬುದು ದೃಢಪಟ್ಟಿರುವಂಥದ್ದನ್ನು ನಾವು ಕಾಣ್ತೇವೆ. ಯಾವುದೇ ಒಂದು ರಾಷ್ಟ್ರದಲ್ಲೂ ಕೂಡ ಅಲ್ಲಿ ಒಂದು ವೇಳೆ ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವಗಳಿಲ್ಲ ಅಂದರೆ ಅಲ್ಲಿ ಕ್ರಾಂತಿ ಆಗುತ್ತೆ. ಅದಕ್ಕೆ ಉದಾಹರಣೆ ನಾವು ಭಾರತವನ್ನು ಕೂಡ ನಾವು ತಗೋಬೋದು. ನಮ್ಮಲ್ಲಿ ಯಾವಾಗ ಬ್ರಿಟಿಷರು ಆಳ್ವಿಕೆ ಮಾಡೋ ಸಂದರ್ಭದಲ್ಲಿ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಇರಲಿಲ್ಲ. ಆ ಸಂದರ್ಭದಲ್ಲಿ ನಾವೇನು ಮಾಡಿದ್ವಿ, ಬ್ರಿಟಿಷರ ವಿರುದ್ಧ ಸ್ವತಂತ್ರ ಚಳುವಳಿಯನ್ನು ಮಾಡಿದ್ವಿ. ಹಾಗಾಗಿ ಫ್ರಾನ್ಸಿನ ಮಹಾಕ್ರಾಂತಿಯಲ್ಲಿ ಆದಂಥ ಒಂದು ತತ್ವಗಳು ಇಲ್ಲೂ ಕೂಡ ಒಂದು ಪ್ರಯೋಗದ ರೂಪದಲ್ಲಿ ವ್ಯಕ್ತ ಆದಂಥದ್ದು ನಾವಿಲ್ಲಿ ಗಮನಿಸ್ತೇವೆ. ಹಾಗಾಗಿ ಇದೊಂದು ಅಡಿಗಳು ಅಂತ ನಾವು ಅದನ್ನು ಭಾವಿಸ್ಬೋದು. ಹಾಗೆ ಜಗತ್ತಿನಾದ್ಯಂತ ಸರ್ವಾಧಿಕಾರತ್ವ, ದಮನಕಾರಿ ನೀತಿ, ಶೋಷಣೆ ಇವುಗಳಿಂದ ವಿಮೋಚನೆ ಪಡೆಯಲು ಪ್ರಜೆಗಳು ಮಾಡುತ್ತಿರುವಂಥ ಒಂದು ಹೋರಾಟಗಳು ಈ ಒಂದು ವಾದಕ್ಕೆ ಮತ್ತಷ್ಟು ಪುಷ್ಟಿ ನೀಡುವಂಥದ್ದನ್ನು ನಾವು ಕಾಣ್ತೇವೆ. ಎಲ್ಲೇ ಆಗಲಿ ಒಂದು ದಮನಕಾರಿ ನೀತಿ, ಸರ್ವಾಧಿಕಾರ ಇದ್ದಾಗ ಅಲ್ಲಿ ಹೋರಾಟಗಳು ನಡೀತವೆ ಅನ್ನೋ ಅಂಶವನ್ನು ನಾವಿಲ್ಲಿ ಒಪ್ಕೊಳ್ಳಿಕ್ಕೆ ಸಾಧ್ಯ. ಈ ಒಂದು ಅಂಶಗಳ ಆಧಾರದಲ್ಲಿ ಇದು ಒಂದು ವಿಜ್ಞಾನ ಅಂತೇಳಿ ಹೇಳಲಿಕ್ಕೆ ಸಾಧ್ಯ ಇರುವಂಥದ್ದು ನಾವು ಕಾಣ್ತೇವೆ. ನೋಡಿ, ಈ ಒಂದು ಮೇಲಿನ ಎಲ್ಲ ಅಂಶಗಳೇನಿದೆ ಈ ಅಂಶಗಳನ್ನ ಪರಾಮರ್ಶಿಸಿದಾಗ ರಾಜ್ಯಶಾಸ್ತ್ರವು ಒಂದು ವಿಜ್ಞಾನವಾಗಿದೆ. ನೋಡಿ, ಹೊಸ ವಿಧಾನಗಳನ್ನು, ಸಂಶೋಧನೆಗಳು ಒಳಪಡಿಸುವ ಮೂಲಕ ರಾಜ್ಯಶಾಸ್ತ್ರವನ್ನು ಮತ್ತಷ್ಟು ಪ್ರಕಾಶಮಾನವಾಗಿ ಮಾಡಲಿಕ್ಕೆ ಸಾಧ್ಯ ಅನ್ನೋ ಅಂಶವನ್ನು ನಾವಿಲ್ಲಿ ಗಮನಿಸ್ಬೋದು. ಹೀಗೆ ರಾಜ್ಯಶಾಸ್ತ್ರ ಒಂದು ವಿಜ್ಞಾನವಾಗಿದೆ ಅಂತೇಳಿ ಈ ಒಂದು ಚಿಂತಕರು ವಾದ ಮಾಡುವಂಥ ಅಂಶವನ್ನು ನಾವಿಲ್ಲಿ ಗಮನಿಸ್ತೇವೆ. ಇವೆರಡೂ ಅಂಶಗಳನ್ನ ನಾವು ಗಮನಿಸಿದಾಗ ಏನು ಬರುತ್ತೆ ಅಂತ ಅಂದಾಗ, ನೋಡಿ, ಮೇಲಿನ 2 ವಾದಗಳು ರಾಜ್ಯಶಾಸ್ತ್ರವು ವಿಜ್ಞಾನವಲ್ಲ ಮತ್ತು ರಾಜ್ಯಶಾಸ್ತ್ರವು ವಿಜ್ಞಾನ ಅಂತ ಹೇಳುವಂಥ 2 ವಾದಗಳನ್ನ ನಾವು ಗಮನಿಸಿದಾಗ ರಾಜ್ಯಶಾಸ್ತ್ರವು ವಿಜ್ಞಾನವೂ ಕೂಡ ಹೌದು, ಕಲೆಯೂ ಕೂಡ ಹೌದು. ಅಂದರೆ ವಿಜ್ಞಾನವೂ ಆಗಿದೆ, ಕಲೆಯೂ ಎರಡೂ ಆಗಿದೆ ಅನ್ನೋ ಅಂಶವನ್ನು ನಾವು ಕಾಣ್ತೇವೆ. ಕೆಲವಾರು ದೃಷ್ಟಿಗಳಲ್ಲಿ ಕಲೆ ಆಗಿದೆ ಮತ್ತು ಕೆಲವಾರು ದೃಷ್ಟಿಗಳಲ್ಲಿ ಅದನ್ನು ನೋಡಿದಾಗ ಅದು ವಿಜ್ಞಾನ ಆಗಿರುವಂಥದ್ದು ನಾವಿಲ್ಲಿ ಗಮನಿಸ್ತೇವೆ. ನೋಡಿ, ಹಾಗಾದರೆ ಕಲೆ ಅಂದರೆ ಏನು ಅಂತ ನಾವು ತಿಳ್ಕೊಬೇಕಾಗುತ್ತೆ. ಕಲೆ ಅಂದರೆ ಏನಂದರೆ ವಿಸ್ಮೃತಿ ಮತ್ತು ಪರಿಷ್ಕರಣೆಯೊಂದಿಗೆ ಸತತವಾಗಿ ಸಾಧನೆ ಮಾಡುವ ಮೂಲಕ ನಾವು ರಾಜ್ಯಶಾಸ್ತ್ರವನ್ನು ಕಲೆಯನ್ನಾಗಿಸಬಹುದು. ನೋಡಿ, ಯಾವುದೇ ಕಲೆ ಅಂದರೆ ಏನು, ವಿಸ್ಮೃತಿ ಮತ್ತು ಪರಿಷ್ಕರಣೆಯೊಂದಿಗೆ ಸತತವಾಗಿ ನಾವು ಮಾಡುವಂಥ ಒಂದು ಸಾಧನೆ, ಅದು ನಮ್ಮನ್ನು ಕಲೆಗಾರರನ್ನಾಗಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಉದಾಹರಣೆಗೆ ಒಬ್ಬ ಶಿಲ್ಪಿ ಒಂದು ಶಿಲೆಯನ್ನು ಒಂದು ಶಿಲ್ಪವನ್ನಾಗಿ ಮಾಡುವಂಥ ಸಂದರ್ಭದಲ್ಲಿ ಹಲವಾರು ಬಾರಿ ಅದಕ್ಕೆ ಒಂದು ಉಳಿಯೇಟನ್ನು ಕೊಡುವ ಮೂಲಕ ಅದನ್ನು ಪರಿಷ್ಕರಣೆ ಮಾಡಿ ಅದನ್ನು ಕೆತ್ತಿ ಒಂದು ಶಿಲ್ಪಿಯನ್ನು ಕಲೆ ಮಾಡ್ತಾನೆ. ಅದು ಕಲೆ, ಅವನ ಕಲೆ. ಅದೇ ರೀತಿ ನಾವು ರಾಜ್ಯಶಾಸ್ತ್ರವನ್ನು ಕೂಡ ವಿಸ್ಮೃತಿ ಮತ್ತು ಪರಿಷ್ಕರಣೆಯೊಂದಿಗೆ ಸತತವಾಗಿ ಸಾಧನೆ ಮಾಡೋದ್ರ ಮೂಲಕ ಒಂದು ಕಲೆಯನ್ನಾಗಿ ಮಾಡಲಿಕ್ಕೆ ಸಾಧ್ಯ ಆಗುವಂಥ ಅಂಶವನ್ನು ಇಲ್ಲಿ ಕಾಣ್ತೇವೆ. ಒಬ್ಬ ಕಲಾವಿದ ತನ್ನ ನಿರಂತರವಾದಂಥ ಒಂದು ಸಾಧನೆಯಿಂದ ಯಶಸ್ವಿಯಾಗಬಲ್ಲ. ಅದೇ ರೀತಿ ರಾಜ್ಯಶಾಸ್ತ್ರದ ಒಂದು ವಿದ್ಯಾರ್ಥಿಗಳಾದ ನಾವು ಕೂಡ ಆ ಒಂದು ರಾಜ್ಯಶಾಸ್ತ್ರವನ್ನು ಉತ್ತಮವಾದಂಥ ಕಲೆಯಾಗಿ ಮಾಡಲಿಕ್ಕೆ ಸಾಧ್ಯ ಅನ್ನೋ ಅಂಶವನ್ನು ಕಾಣ್ತೇವೆ. ಅದೇ ರೀತಿ ರಾಜ್ಯಶಾಸ್ತ್ರ ಅಧ್ಯಯನದಿಂದ ಬರುವಂಥ ಉತ್ತಮ ಮತ್ತು ಸಮರ್ಥ ಆಡಳಿತ ನಿರ್ವಹಣೆ, ಹಾಗೆ ಯಶಸ್ವಿ ನಾಯಕತ್ವ, ಹಾಗೆ ಕಲ್ಯಾಣ ರಾಜ್ಯ, ಆಧುನಿಕ ರಾಜ್ಯದ ಒಂದು ಪರಿಕಲ್ಪನೆ,
ಹಾಗೆ ಜನಾದರಣೀಯವಾದಂಥ ನ್ಯಾಯ ತೀರ್ಪುಗಳು ಮುಂತಾದವುಗಳು ಖಂಡಿತವಾಗಿಯೂ ಕೂಡ ರಾಜ್ಯಶಾಸ್ತ್ರವನ್ನು ಒಂದು ಕಲಾ ವಿಷಯವನ್ನಾಗಿ ಮಾಡಲಿಕ್ಕೆ ಸಾಧ್ಯ ಇರುವಂಥ ಅಂಶವನ್ನು ನಾವಿಲ್ಲಿ ಗಮನಿಸ್ಬೋದು. ಹೀಗಾಗಿ ರಾಜ್ಯಶಾಸ್ತ್ರ ಎಂಬುದು ಒಂದು ಕಲಾ ವಿಷಯವಾಗಿ ಅದು ನೈಪುಣ್ಯತೆಯಿಂದ ಒಂದು ನಿರ್ವಹಿಸುವಂಥ ಒಂದು ಕೆಲಸ ಇರುವಂಥನ್ನು ಕೂಡ ನಾವಿಲ್ಲಿ ಗಮನಿಸ್ತೇವೆ. ಹೀಗೆ ರಾಜ್ಯಶಾಸ್ತ್ರವು ವಿಜ್ಞಾನವೂ ಹೌದು, ಅದು ಕಲೆಯೂ ಕೂಡ ಹೌದು. ಕೆಲವರು ವಿಜ್ಞಾನ ಅಂತ ಹೇಳಿದ್ರೆ ಮತ್ತು ಕೆಲವರು ಕಲೆ ಅಂತ ಹೇಳುವಂಥದ್ದು ನಾವು ಕಾಣ್ತೇವೆ. ಇದಿಷ್ಟು ಕೂಡ ನಾವು ಬರುವಂಥ ಒಂದು ತೀರ್ಮಾನಕ್ಕೆ ಬರಬಹುದು. ಅಂತಿಮವಾಗಿ ನಾನು ಈ ಒಂದು ವಿಡಿಯೋ ನೋಡೋದಕ್ಕಾಗಿ ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳು. ಮುಂದಿನ ಒಂದು ವಿಡಿಯೋದಲ್ಲಿ ರಾಜ್ಯಶಾಸ್ತ್ರದ ವ್ಯಾಪ್ತಿ, ಸ್ಕೋಪ್ ಆಫ್ ಪೊಲಿಟಿಕಲ್ ಸೈನ್ಸ್, ಅಂದರೆ ರಾಜ್ಯಶಾಸ್ತ್ರದಲ್ಲಿ ನಾವು ಏನೆಲ್ಲ ಅಧ್ಯಯನ ಮಾಡ್ತೀವಿ ಅದನ್ನು ಮುಂದಿನ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಹಾಗೆ ಇದನ್ನು ಸ್ನೇಹಿತರ ಜೊತೆಯಲ್ಲಿ ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಒಂದು ವಿಡಿಯೋಗಳನ್ನ ನೀವು ನೇರವಾಗಿ ನೋಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.